ಸರ್ ನಮಸ್ತೆ ಸರ್. ನಮಸ್ತೆ ಸರ್. ಸರ್ ನಿಮ್ಮ ಹೆಸರನ್ನು ಹಳ್ಳಿ ಹೆಸರನ್ನು? ಸರ್ ನಮ್ಮ ಹೆಸರು ಸ್ವಾಮ್ಯಗೌಡ. ನಮ್ಮ ಹಳ್ಳಿ ಬಂದು ಅಲ್ರೆ ನಂಜನಗೂಡು ತಾಲೂಕು. ಸರ್ ಫಸ್ಟು ಅವರು ಈ ಜಮೀನು ತಗೊಂಡ ಟೈಮಲ್ಲಿ ಹೇಗಾಯಿತು ಹೇಳಿ ಸರ್? ಈ ಲ್ಯಾಂಡ್ ಬಂದು ಸರ್ ಯಾವ ಪ್ರಾಣಿಗಳು ಇರಲಿಲ್ಲ, ಆ ರೇಂಜ್ಗೆ ಈ ಲ್ಯಾಂಡ್ ಇದ್ದದ್ದು. ಫುಲ್ ಜಂಗಲ್ ತರನೇ ಆಯ್ತು. ಜಂಗಲ್ ತರ ಇದ್ದದ್ದು ಅಂದರೆ ಅವ್ರು ತೆಗೆದು ಎಲ್ಲ ಮಾಡಿ ನಮ್ಮ ರಾಜ್ಕುಮಾರ್ ಸರ್ ಅಂದರೆ ಬಂಗಾರ ಮನಸ್ಸಲ್ಲಿ ರೀಲ್ ಮಾಡಿದ್ರು. ಈ ರಾಜ್ಕುಮಾರ್ ಸರ್ ಬಂದು ರಿಯಲ್ ಮಾಡಿದ್ರು. ಓಕೆ ಓಕೆ ಸರ್. ರಿಯಲ್ ನಮ್ಮ ರಾಜ್ಕುಮಾರ್ ಬಂದು ರಿಯಲ್ ಮಾಡಿದ್ರು. ಆ ರಾಜ್ಕುಮಾರ್ ಬಂದು ರೀಲ್ ಮಾಡಿದ್ರು, ನಮ್ಮ ಸರ್ ಬಂದು ರಿಯಲ್ ಮಾಡಿದ್ರು ಸರ್. ರೇಷ್ಮೆ ಮಾಡಿ ಅಂದ್ರೆ ಇವ್ರದ್ದು ಜೀವನ ಅಂದ್ರೆ ಸಿಟಿಲಿ ಬದುಕಬೇಕಾದವರು, ಸಂಬಳ ಡ್ಯೂಟಿ ಮೇಲೆ ಬದುಕಬೇಕಾದವರು, ನಮ್ಮ ಹಳ್ಳಿಲಿ ಬಂದು ಲ್ಯಾಂಡ್ ಮಾಡಿ ನಮಗೆಲ್ಲ ಅನ್ನ ಕೊಡೋದಕ್ಕೊಂದು ದಾರಿ ಮಾಡಿ. ಓಕೆ ಸರ್. ಈ ಲ್ಯಾಂಡ್ ಅಂದ್ರೆ ಅವ್ರು ಕಷ್ಟಪಟ್ಟಿರೋದು, ತುಂಬಾ ಕಷ್ಟಪಟ್ಟಿದ್ದಾರೆ ಸರ್. ಈ ಹಳ್ಳಿ ಜೀವನ ಅಂದ್ರೆ ಅವರು ಪಟ್ಟಿರೋದು ಅಂದ್ರೆ ನಮಗೆ ಎಮ್ಮೆ. ಹೌದಾ ಸರ್? ಓಕೆ. ಅವ್ರು ಕತ್ಲಲ್ಲಿ ಈ ಹಳ್ಳಿ ಒಳಗಡೆ ಜೀವನ ಮಾಡಿ, ಕಾಡಲ್ಲಿ ಜೀವನ ಮಾಡಿ, ಒಬ್ಬರು ಒಂಟಿಯಾಗಿ ಇದ್ಕೊಂಡು ಮಾಡಿರೋದು ಈ ಲ್ಯಾಂಡಲ್ಲಿ ಎಮ್ಮೆ ಸರ್. ಇಲ್ಲಿ ಹಳೇ ಬಾಸ್ ನನಗೆ ಹೇಳ್ಕೊಟ್ಟಿದ್ರು ಒಂದು ಮಾತು ಹೇಳಿದ್ರು, ನಿಮ್ಮ ಕೆಲಸದವ್ರನ್ನ ನೀವು ನೋಡ್ಕೊಳ್ಳಿ, ಅವರು ನಿಮ್ಮ ಕೆಲಸನ ನೋಡ್ಕೋತಾರೆ. ಏನು ಬೇಕೋ ಯಾವ ರೀತಿಯಲ್ಲಿ ಬೇಕೋ, ಒಂದು ಮೆಡಿಕಲ್ ಆಗಿರ್ಬೋದು, ಒಂದು ಊಟ ಆಗಿರ್ಬೋದು, ಒಂದು ಪ್ರೀತಿಯಿಂದ ಒಂದು ಬಟ್ಟೆ ಆಗಿರ್ಬೋದು, ಒಂದು ರೆಸ್ಪೆಕ್ಟು ಮೇನ್ ಥಿಂಗ್ ರೆಸ್ಪೆಕ್ಟು. ಚಿಕ್ಕ ಹುಡುಗ ಆಗಿದ್ರು ಏಕವಚನದಲ್ಲಿ ಮಾತಾಡಿಸ್ಬಾರ್ದು ಹಳ್ಳಿ ಜನಗಳಿಗೆ ಎಸ್ಪೆಷಲಿ. ಅಲ್ಲ ನಾನು ಹೇಳೋದು ಲೇಬರ್ಸ್ಗೆ ಜಸ್ಟ್ ದುಡ್ಡು ಕೊಟ್ಬಿಟ್ರಲ್ಲ, ನಮ್ಮ ಅವ್ರ ಮಧ್ಯದಲ್ಲಿ ಒಂದು ಬಾಂಡಿಂಗ್ ಬೆಳಿಬೇಕು, ನಾವು ನಮ್ಮ ಅವ್ರ ಮಧ್ಯದಲ್ಲಿ ಒಂದು ರಿಲೇಶನ್ಶಿಪ್ ಬೆಳಿಬೇಕು, ಅದೊಂದು ಅವ್ರಿಗೊಂದು ಇವ್ರು ನಮ್ಮವರು ಅಂತ ಅನ್ನಿಸ್ಬೇಕು. ಇವಾಗ ನಾನು ಏನು ಕೆಲಸನೇ ಹೇಳಲ್ಲ, ಅವರೇ ಈಗ ಅವರೇ ಒಂದು ಟೈಮ್ ಟೇಬಲ್ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ ಸರ್, ಇದು 3 ದಿವಸ ಕಡ್ಡಿ ಕಟ್ ಮಾಡ್ಬಿಡ್ತೀವಿ, 3 ದಿವಸ ಇನ್ನೊಂದು ದಿವಸ ಡ್ರಿಪ್ ತೆಗೆದು ಬಿಡ್ತೀವಿ, 1 ದಿವಸ ಟ್ರ್ಯಾಕ್ ತೋರಿಸ್ಬಿಡೋಣ, ಆಮೇಲೆ ಅವರೇ ಎಲ್ಲ ಪ್ಲಾನ್ ಮಾಡ್ಬಿಡ್ತಾರೆ. ಯಾಕಂದ್ರೆ ನಾ ಅವ್ರ ಕೆಲಸದಲ್ಲಿ ನಾನು ಇಂಟರ್ಫಿಯರ್ ಆಗಲ್ಲ, ಅವ್ರು ನನ್ನ ಕೆಲಸದಲ್ಲಿ ಅವ್ರು ನಂಗೆ ಇಂಟರ್ಫಿಯರ್ ಮಾಡಲ್ಲ. ಓಕೆ ಓಕೆ ಸರ್. ನಾನು ಅವ್ರನ್ನ ನೋಡ್ಕೋತೀನಿ, ಅವ್ರು ನನ್ನ ಕೆಲಸ ನೋಡ್ಕೋತಾರೆ. ಓಕೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ರ ನಮ್ಮ ನಿಮ್ಮ ಚಾನೆಲ್ ಮೈಸೂರ್ ಸ್ಟುಡಿಯೋ. ಮೈಸೂರು ಸ್ಟುಡಿಯೋಗೆ ಸ್ವಾಗತ, ಸುಸ್ವಾಗತ. ರಾಘವೇಂದ್ರ ಅವರು ಹೀಗೆ ರೇಷ್ಮೆ ಕೃಷಿಯಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿದ್ದಾರೆ. ಎಷ್ಟೋ ಲಕ್ಷಾಂತರ ರೂಪಾಯಿ ನೆಟ್ ಪ್ರಾಫಿಟ್ ಅವ್ರಿಗೆ ಸಿಗ್ತಾ ಇದೆ. ಸ್ವಲ್ಪ ದಿನ ಹಿಂದೆ ನೋಡಿದಂಥ 1 ವರ್ಷ ಅಲ್ಲ, 2 ವರ್ಷ ಅಲ್ಲ, 4 ವರ್ಷ ಅಲ್ಲ, 6 ವರ್ಷ ತುಂಬ ಕಷ್ಟ, ತುಂಬ ಶ್ರಮ ನೋಡಿದ್ದಾರೆ ಅವರು. ರಾಘವೇಂದ್ರ ಒಬ್ಬ ಯುವಕರು, ಅವರು ಎಜುಕೇಷನ್ ಆಯಿತು 21 ವಯಸ್ಸಲ್ಲಿ. ಒಂದು ಕನಸು, ದೊಡ್ಡ ಕನಸು ಅವರಿಗೆ, ನಾವು ಒಂದು ಜಮೀನು ತಗೊಳ್ಳ, ಅದರಲ್ಲಿ ಯಾವುದೋ ಒಂದು ಬಿಸ್ನೆಸ್ ಮಾಡಿ ಯಶಸ್ವಿ ಆಗಬೇಕು, ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಬೇಕು ಅಂತ. ಈ ಕನಸು ನನಸಾಗೋದಕ್ಕೆ 6 ವರ್ಷ ಸಮಯ ತಗೊಂಡಿದೆ. ಈ 6 ವರ್ಷ ಅಲ್ಲಿ ಎಷ್ಟೋ ಕಷ್ಟ, ಎಷ್ಟೋ ಶ್ರಮ. ಬನ್ನಿ, ಅವ್ರ ಜೊತೆ ಮಾತಾಡಲ. ನಮಸ್ತೆ ಸರ್. ನಮಸ್ಕಾರ ಸರ್. ನಿಮ್ಮ ಹೆಸರನ್ನು ಯಾವ ಹಳ್ಳಿ ಸರ್ ಇದು? ಸರ್ ನನ್ನ ಹೆಸರು ರಾಘವೇಂದ್ರ ಅಂತ. ಇದು ಬಂದ್ಬಿಟ್ಟು ಎಂ ಕೊಂಗಳ್ಳಿ, ನಂಜನಗೂಡು ಉಳ್ಳಳ್ಳಿ ಹತ್ತಿರದಲ್ಲಿದೆ. ಮೈಸೂರಿಂದ ಇದೊಂದು 32 ಕಿಲೋಮೀಟರ್ ದೂರದಲ್ಲಿದೆ ಸರ್. ಓಕೆ ಸರ್. ಇಲ್ಲಿ ಕುಮಾರ್ ಫಾರ್ಮ್ಸ್ ಅಂದ್ರೆ ಇವತ್ತು ಇಲ್ಲಿ ಕುಮಾರ್ ಫಾರ್ಮ್ಸ್ ನೀವು ಎಸ್ಟಾಬ್ಲಿಷ್ ಮಾಡಿದ್ರಾ? ಆನಾ ನಿಮ್ಮ ನಿಜ ಕತೆ ಹೇಳ್ಬಿಟ್ಟು, ನಿಮ್ಮ ಎಕ್ಸ್ಪೀರಿಯನ್ಸ್ ಕೇಳ್ಬಿಟ್ಟು ನಾವೇ ಶಾಕ್ ಆಗಿದ್ದೀನಿ. ಒಬ್ಬರು 1 ಎಕರ್ ಜಮೀನು ತಗೊಳ್ಬೇಕಂದ್ರೆ ಎಷ್ಟು ಶ್ರಮ ಇರ್ತದೆ, ಎಷ್ಟು ಕಷ್ಟ ಇರ್ತದೆ ಅಂತ ಅದು ನಿಮ್ಮ ಲೈಫ್ ಸ್ಟೋರಿ ಕೇಳ್ಬಿಟ್ಟೆ ನಮ್ಗೆ ಅರ್ಥ ಆಗ್ತಾ ಇದೆ. ಅದೇ ಇದು ಬಂದು ನಮ್ಮ ಚಾನಲ್ ನೋಡೋ ವ್ಯೂವರ್ಸ್ ಸಬ್ಸ್ಕ್ರೈಬ್ ಎಲ್ಲರಿಗೂ ಇದು ತಲುಪಬೇಕು, ಅದಕ್ಕೆ ನಿಮ್ಮ ಜೊತೆ ಹೀಗೆ ಮಾತಾಡ್ತಾ ಇದ್ದೀನಿ. ಹೇಳಿ ಸರ್. ಸರ್ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರ್ ಯಶವಂತಪುರ. ಓಕೆ. ಆಮೇಲೆ ನಾನು ಇವಾಗ ಅಟ್ ಪ್ರೆಸೆಂಟ್ ನಾವು ನಮ್ಮ ಮನೆ ಇರೋದು ಬಂದ್ಬಿಟ್ಟು ನಾಗರಬಾವಿ ಹತ್ರ ಮುದ್ದೇನಪಾಳ್ಯದಲ್ಲಿ ನಮ್ಮ ಮನೆ ಇರೋದು. ಓಕೆ ಸರ್. ನಾವು ಅಲ್ಲೇ ನಾನು ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ಅತ್ತಿಗೆ, ನನ್ನ ವೈಫು, ದೊಡ್ಡ ಕುಟುಂಬದಲ್ಲಿ ನಾವು ಅಲ್ಲೇ ಇದ್ದೀವಿ, ಸ್ವಂತ ಮನೆಯಲ್ಲೇ ಇದ್ದೀವಿ. ಓಕೆ. ಅದೇ ಸರ್, ನೀವು ನೋಡಿದಂಥ ಬ್ಯಾಂಗ್ಳೂರು ಎಷ್ಟು ದೊಡ್ಡ ಸಿಟಿ, ಅಲ್ಲಿರೋ ಲೈಫ್ ಸ್ಟೈಲ್ ಎಲ್ಲರಿಗೂ ಗೊತ್ತು. ನೀವು ಸಣ್ಣ ಮಗಳಿಂದ ಅಲ್ಲೇ ಯುವರ್ ಬ್ರಾನ್ ಬಾಟ್ ಅಪ್ ಎಜುಕೇಷನ್ ಅಲ್ಲೇ ಆಯಿತು, ಮತ್ತು ವರ್ಕ್ ಮಾಡೋದು ನೀವು ಐ ಟಿ ಫೀಲ್ಡ್ಗೆ, ಸಾಫ್ಟ್ವೇರ್ ಐ ಟಿ ಫೀಲ್ಡಲ್ಲೇ ಹೋಗಿದ್ದಲ್ಲ ಸರ್. ಸೊ ಈ ರೀತಿಲಿ ಒಂದು ಬ್ಯಾಕ್ಗ್ರೌಂಡಲ್ಲಿ ಬಂದು ಒಂದು ಹುಡುಗ, ಒಂದು ಯುವಕರು ಸಡನ್ ಆಗಿ ಅಗ್ರಿಕಲ್ಚರ್ ಹೆಂಗೆ ಟರ್ನ್ ಆಗಿದೆ? ಸಡನ್ ಆಗಿ ಅಗ್ರಿಕಲ್ಚರ್ ಏನು ಅಂತಂದರೆ, 21 ಆದಮೇಲೆ ನಾನು ಓದು ಮುಗಿದ ಮೇಲೆ ನಾನು ಫ್ರೆಂಡ್ ತೋಟಕ್ಕೆ ಅಂತ ವೀಕೆಂಡ್ ಹೋಗ್ತಿದ್ವಿ, ವೀಕೆಂಡ್ ಮಸ್ತಿಗೆ, ಅದೊಂದು ಟೈಮ್ ಪಾಸ್. ಅದೊಂದು ಆ ಏಜಲ್ಲಿ ಹೋಗ್ಬೇಕಾದ್ರೆ ನಂಗೆ ತೋಟ ಅಂದರೆ ನಂಗೆ ಏನು ಅನ್ನೋದೇ ಗೊತ್ತಿಲ್ಲ ನನಗೆ. ಓಕೆ. ಯಾಕಂದ್ರೆ ನಮಗೆ ನಮ್ಮ ಹತ್ರ ತೋಟ ಇಲ್ಲ, ಜಮೀನಿಲ್ಲ, ನಮ್ಮ ತಾತ ಆಸ್ತಿ ಯಾವುದೇ ಥರದ್ದು ಇಲ್ಲ. ಸೊ ಅದಕ್ಕೆ ಏನಾಯಿತು, ತೋಟಕ್ಕೆ ಹೋಗಿ ಬರ್ಬೇಕು, ಹೋಗಿ ಬಂದು ಫ್ರೆಂಡ್ ತೋಟಕ್ಕೆ ರೆಗ್ಯುಲರಾಗಿ ಹೋಗ್ತಿದ್ವಿ ಎವ್ರಿ ವೀಕೆಂಡ್. ಹೋದಾಗ ಚೆನ್ನಾಗಿದೆಯಲ್ಲ, ಸೊ ಅಲ್ಲಿ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಡಿಸ್ಕಷನ್, ಏನಾದರೂ ಬಿಸ್ನೆಸ್ ಮಾಡೋಣ, ಡೈರಿ ಫಾರ್ಮ್ ಮಾಡೋಣ. ಸೊ ನಂಬರ್ ಆಫ್
50 ಕೌಸ್ ಹಾಕೋಣ, ಸೊ ನಂಬರ್ ಆಫ್ ಲೀಟರ್ಸ್. ಸೊ ಪೇಪರ್ ಅಲ್ಲೇ ಎಲ್ಲ ರಿಚ್, ಮಿಲಿಯನೇರ್ಸ್, ಅದು ಬರೀ ಪೇಪರ್ಸ್ ಅಲ್ಲೇ. ಅದೇ ತರ ಡಿಸ್ಕಷನ್ಸ್. ಸೊ ಅವಾಗ ಏನು ಅಟ್ರಾಕ್ಟ್ ದುಡ್ಡಿನ ಮೇಲೆ ಆಸಕ್ತಿ ಬಂತು. ಓ ಹೌದಾ, ಅಗ್ರಿಕಲ್ಚರ್ ದುಡ್ಡು ಇದೆ, ಇಷ್ಟು ಹಣ ಇದೆ, ನಾವು ಏನೋ ಮಾಡ್ಬಿಡೋಣ. ಸೊ ನಾನು ಇದು ಮಾಡ್ಬಿಡೋಣ ಅಂತ ನಾನು ಏನ್ ಮಾಡಿದೆ, ಆಯ್ತು ಅಗ್ರಿಕಲ್ಚರ್ ಲ್ಯಾಂಡ್ ತಗೋಬೇಕು ಅಂತ ನಮ್ಮ ತಂದೆಗೆ ಅಪ್ರೋಚ್ ಮಾಡಿದೆ. ಓಕೆ, ಫಸ್ಟ್ ನಿಮ್ ಡ್ಯಾಡಿ ಜೊತೆ ಹೋಗಿ ಹೇಳ್ತಾ ಇದ್ದೀರಾ ನಾವು ಒಂದು 1 acre 2 acre ತಗೋಬೋದು ಅಂತ? ಯಾವ್ದಾದ್ರು ಫ್ರೆಂಡ್ ಲ್ಯಾಂಡ್ ಇದೆ ಅಲ್ಲಿ ಇನ್ವೆಸ್ಟ್ ಮಾಡ್ಬಿಟ್ಟು ಡೈರಿ ಫಾರ್ಮ್ ಮಾಡೋಣ. ತಂದೆಗಿರೋ ಎಕ್ಸ್ಪೀರಿಯನ್ಸ್ ಇಲ್ಲಿ ಗೊತ್ತ, ತಪ್ಪು ಮಾತಾಡ್ತೀಯಾನೆ ಅಂತ ಅವ್ರು ಹೇಳೋದು. ನೀನು ನಿಜವಾಗ್ಲೂ ಜಮೀನ್ ಮಾಡ್ಬೇಕು ಅಂತಂದ್ರೆ ನನಗೂ ಒಂದು ಆಸೆ ಇದೆ, ಒಂದು 2 acre ಜಮೀನ್ ತಗೋಬೇಕು, ನಮ್ಮ ಕೈಲಿ ಆಗೋ ಶಕ್ತಿನೇ ಅಷ್ಟು, ತಗೊಳ್ಳೋಣ. ಆ ಜಮೀನಲ್ಲೇ ನೀನು ಏನಾದ್ರು ಮಾಡಂಗಿದ್ರೆ ಮಾಡು, ನೀನು ಏನು ಮಾಡಿಲ್ಲ ಅಂತಂದ್ರೆ ಪರವಾಗಿಲ್ಲ, ಆ ಜಮೀನ ಮಾರ್ಬಿಡೋಣ, ಮಾಮೂಲಿ ನೀನು ವಾಪಸ್ ಕೆಲಸಕ್ಕೆ ಹೋಗು. ಓಕೆ ಓಕೆ ಅಂತ ನಮ್ಮ ತಂದೆ ಲಿಟ್ರಲಿ ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಿದ್ರು. ಸರಿ ಸರ್, ಇದು ಜಮೀನ್ ನಾವು ತಗೊಳ್ಳ 2 acre ತಗೊಳ್ಳ, ನಿಮ್ಮ ಡ್ಯಾಡಿ ಅವ್ರಿಗ ಆಸೆ ಐತೆ, ಇದು ಯಾವ ವರ್ಷದಲ್ಲಿ ಸರ್? ಇದು ಸರ್ 2012 ಇಸ್ವಿಯಲ್ಲಿ ಜಮೀನ್ ಹುಡ್ಕೋದಕ್ಕೆ ಶುರು ಮಾಡಿದ್ವಿ. ಓಕೆ, ನೀವು ನಿಮ್ ಡ್ಯಾಡಿ ಶುರು ಮಾಡಿದ್ರ? ಓಕೆ, ನಾವು ಜಮೀನ್ ಅದು ಎಲ್ಲಿಂದ, ನಮ್ಮ ಮನೆ ಬಂದ್ಬಿಟ್ಟು ಅವಾಗ ಕುರುಬ್ರಳ್ಳಿಯಲ್ಲಿತ್ತು ಬೆಂಗಳೂರಲ್ಲಿ, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ನೆಲಮಂಗಲಿಂದ ಸ್ಟ್ರೈಟ್ ಹೋದ್ವಿ ತುಮಕೂರು ಶಿರಾ ತನಕ. ಲ್ಯಾಂಡ್ ಚೆನ್ನಾಗಿರೋದು, ನೀರು ಇರ್ತಿರ್ಲಿಲ್ಲ, ಡಾಕ್ಯುಮೆಂಟ್ಸ್ ಇರ್ತಿರ್ಲಿಲ್ಲ. ಅಲ್ಲಿಂದ ಬಂದ್ಬಿಟ್ಟು ಕುಣಿಗಲ್ ರೂಟ್ ಈ ಕಡೆ ಟರ್ನ್ ಆದ್ವಿ, ಯಡಿಯೂರು, ಕುಣಿಗಲ್ಲು, ಹಲಪನ ಗುಡ್ಡೆ, ನಾಗಮಂಗಲ ತನಕ ನೋಡಿದ್ವಿ. ಜಮೀನ್ ಸಿಕ್ಕಿಲ್ಲ, ಡಾಕ್ಯುಮೆಂಟ್ ಚೆನ್ನಾಗಿರ್ತಿಲ್ಲ, ರೇಟ್ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಅಲ್ಲಿಂದ ವಾಪಸ್ ಮಳವಳ್ಳಿಗೆ ಬಂದ್ವಿ, ಮಂಡ್ಯ. ಅಲ್ಲಿ ಪ್ರೈಸ್ ಎಕ್ಸ್ಪೆನ್ಸಿವ್, ನಮ್ದು ಲೋ ಮಿಡಲ್ ಕ್ಲಾಸ್, ಲೋವರ್ ಮಿಡಲ್ ಕ್ಲಾಸ್ ಅಂತ ಅನ್ಕೊಂಡು. ನಿಮ್ ಬಜೆಟ್ ಎಷ್ಟು ನೀವು ಫಿಕ್ಸ್ ಮಾಡಿ ಸರ್? 2 lakh ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ತಗೊಳ್ಬಹುದು ಅಂತ ನೀವು ಫಿಕ್ಸ್ ಮಾಡಿದ್ರೆ? ಹೈಯೆಸ್ಟ್ ಬಜೆಟ್ 1.5 ರಿಂದ 2 lakh ರೂಪಾಯಿ 1 acre ಬೇಕು ಅಂತ. ಸರಿ, ನಿಮ್ ಬಜೆಟ್ ಒಂದು 3 to 4 lakh ಹೆಚ್ಚಾಗಿ ಅಲ್ಲ, 1.5 ರಿಂದ 2 lakh ರೂಪಾಯಿ ಅಷ್ಟೇ ನಮ್ದು ಬಜೆಟ್ ಇದ್ದಿದ್ದು. 2 acre ಒಂದ್ ಎಕರೆಗೆ 1 acre 1.5 to 2 lakh ರೂಪಾಯಿ ನಮ್ಗೆ ಅಷ್ಟೇ ನಮ್ದು ಬಜೆಟ್ ಇದ್ದಿದ್ದು. 3 lakh ರೂಪಾಯಿ 1 acre ಯಾರು 3 lakh ರೂಪಾಯಿ ಅಂದ್ರೆ ದಟ್ ಇಸ್ ನಮ್ಗೆ ತುಂಬಾ ದೊಡ್ಡದು, ಇಂಪಾಸಿಬಲ್, ನಮ್ಗೆ ಆಗದೇ ಇಲ್ಲ. ಆ ಟೈಮಲ್ಲಿ 2 ವರ್ಷ ಹುಡುಕಿದ್ವಿ, 2 ವರ್ಷಕ್ಕೆ ನಮ್ಗೆ 40,000 ರೂಪಾಯಿ ಪೆಟ್ರೋಲ್ ಖರ್ಚಾಗಿದೆ. ಓಕೆ ಓಕೆ, ಆಮೇಲೆ ಆಲ್ ಆಫ್ ಸಡನ್ ಬೆಂಗಳೂರಿಂದ ಯಾವ ಕಡೆ ಎಲ್ಲ ಹುಡುಕಾಡಿದ್ರು ಅದು ಹೇಳಿ ಸರ್, ಡೀಟೇಲ್, ಯಾವ ಡಿಸ್ಟ್ರಿಕ್ಟ್ ಎಲ್ಲ ಹೋಗಿದ್ದಾರೆ ಸರ್? ತುಮಕೂರು, ಶಿರಾ, ಇಡಿಯೂರು, ಕುಣಿಗಲ್ಲು, ನಾಗಮಂಗ್ಲ, ಮಂಡ್ಯ, ಚನ್ನಪಟ್ಟಣ, ಮದ್ದೂರು, ರಾಮನಗರ, ಆಮೇಲೆ ಕೆ ಆರ್ ನಗರ, ಆಮೇಲೆ ಗುಂಡ್ಲುಪೇಟೆ, ಹನಿಯೂರು, ಆಮೇಲೆ ಚಾಮರಾಜನಗರ. ಓಕೆ ಸರ್, ಇದೆಲ್ಲ ನೋಡಿ ಸರ್, ಸೌತ್ ಕರ್ನಾಟಕ ಡಿಸ್ಟ್ರಿಕ್ಟ್ ಎಲ್ಲ ಕವರ್ ಮಾಡಿಬಿಟ್ಟೆ. ನಾರ್ತ್ ಸೌತ್, ಈಸ್ಟ್ ಸೌತ್, ಯಾವ್ದು ಬಿಟ್ಟಿಲ್ಲ. ಈ ಜಾಗ ಹೆಂಗೆ ಎಕ್ಸ್ಪ್ಲೋರ್ ಮಾಡಿದ್ರೆ, ಇದು ಕೈಯಲ್ಲಿ ಹೆಂಗೆ ಸಿಕ್ಕಿದೆ ಅದು ಹೇಳಿ ಸರ್? ನನಗೆ ಮತ್ತೆ ಮೈಸೂರಿಗೆ ಸಂಬಂಧನೇ ಇಲ್ಲ, ನಂಜನಗೂಡಿಗೂ ನನಗೆ ಯಾವ್ದೇ ತರದ ರಿಲೇಟಿವ್ಸ್ ಇಲ್ಲ, ಸಂಬಂಧ ಇಲ್ಲ, ನಂಗೆ ಯಾರು ಏನು ಅನ್ನೋದೇ ನಂಗೆ ಗೊತ್ತಿಲ್ಲ. ಆಲ್ ಆಫ್ ಸಡನ್ ಒಬ್ರು ಬ್ರೋಕರ್ ಮುಖಾಂತರ ಏನಾಯ್ತು, ಇಲ್ಲೊಂದು ಜಮೀನ್ ಇದೆ 2 lakh ರೂಪಾಯಿ ಇದೆ ಅಂತ ಹೇಳ್ಬಿಟ್ರು. ಫಸ್ಟ್ ಟೈಮ್ ಯಾರೋ ಒಬ್ರು 2 lakh ಅಂತ ಹೇಳ್ತಿದಾರಲ್ಲ ಅಂತ ಸೀದಾ ಬಂದ್ವಿ. 1 acre 2 lakh ಅಂದ್ರೆ ಎಷ್ಟು ಎಕರೆ ಇದೆ ಹೇಳಿದ್ದಾರೆ? 3 acre ಇದೆ. 3 acre ಅದೆಲ್ಲ ಒಟ್ಟಿಗೆ ತಗೊಳ್ಬೇಕಲ್ಲ, 6 lakh ರೂಪಾಯಿ ಇವೆ ಅಂತ ಹೇಳಿದ್ರು. ನಮ್ಗೆ ಫುಲ್ ಖುಷಿ ಆಗೋಯ್ತು, ಫೈನಲಿ ನಮ್ಗೆ ಸಿಗ್ತಾ ಇದೆ 2 lakh ಸರ್, ನಮ್ಮ ಬಜೆಟ್ ಅಲ್ಲಿ ಬರ್ತಾ ಇದೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಬಂದ್ವಿ. ಡಾಕ್ಯುಮೆಂಟ್ಸ್ ಕೂಡ ಚೆನ್ನಾಗಿದೆ. ಆಮೇಲೆ ಈಗ ನೀವು ಇಲ್ಲಿ ನೋಡ್ತಿದ್ರಲ್ಲ, ಇದು ಆಕ್ಚುಲಾಗಿ ದಾರಿ ಇದೆಲ್ಲ, ಬನ್ನಿ ಹಂಗೆ ನೋಡೋಣ, ಹಂಗೆ ತೋರಿಸಲ್ಲ. ಇಲ್ಲಿ ಏನಾಗಿತ್ತು, ಈ ಕಡೆ ಪ್ರಾಪರ್ಟಿ ಇರೋರು, ಈ ಕಡೆ ಪ್ರಾಪರ್ಟಿ ಇರೋರು ಎಲ್ಲ ಎನ್ಕ್ರೋಚ್ ಮಾಡ್ಕೊಂಡು, ಇವ್ರಿಗೆ ಏನು ಅವಶ್ಯಕತೆ ಇಲ್ಲ, ಜಾಗವೇ ಇಲ್ಲ, ಬರಕ್ ದಾರಿನೇ ಇಲ್ಲ. ಯಾಕಂದ್ರೆ ಅವ್ರಿಗೂ ರೋಡ್ ಅವಶ್ಯಕತೆ ಇಲ್ಲ, ಎತ್ತಿನ ಗಾಡಿಲಿ ಬರ್ತಾ ಇದ್ರು. ಹೌದು, ಓಕೆ. ಬಟ್ ಇದಕ್ಕೆ ಏನಾಯ್ತು, ಇಷ್ಟಿಗೆ ಇದೆಲ್ಲ ಬೇಲಿ ಬೆಳ್ಕೊಂಡ್ಬಿಟ್ಟಿತ್ತು. ಆ ಕಡೆಯಿಂದ ಅವ್ರು ಆ ಕಡೆ ಜಮೀನ್ ಹೋಗೋರು, ಈ ಕಡೆಯಿಂದ ಇವ್ರು ಈ ಕಡೆ ಜಮೀನ್ ಹೋಗೋರು. ಓಕೆ, ಆಯ್ತು. ಅವಾಗ ಏನಾಯ್ತು, ನಮ್ಗೆ ಇದು ರೋಡ್ ಎಲ್ಲ ಫುಲ್ ಎನ್ಕ್ರೋಚ್ಮೆಂಟ್ ಆಗ್ಬಿಟ್ಟಿತ್ತು. ಯಾವಾಗ ನಾವು JCB ತಂದ್ವಿ, ಅವಾಗ ಅವ್ರಿಗೂ ಅನ್ಕಂಫರ್ಟಬಲ್ ಸ್ಟಾರ್ಟ್ ಆಯ್ತು. ಪಾಪ, ಅವ್ರ ಬೆಳೆಗಳಿರುತ್ತೆ, ಹತ್ತಿ ತೋಟಗಳಿರುತ್ತೆ, ಆಮೇಲೆ ತೊಗರಿ ಹಾಕಿರ್ತಾರೆ, ಅದಕ್ಕೆ ನಮ್ಮಿಂದ ಅವ್ರಿಗೆ ತೊಂದರೆ ಆಗುತ್ತೆ. ಸೊ ಅವಾಗ ಏನ್ ಮಾಡಿದ್ವಿ, ಡಾಕ್ಯುಮೆಂಟಲ್ ರೋಡ್ ಇತ್ತು. ಸೊ ನೀವು ಅಲ್ಲೆಲ್ಲಿ ಬರ್ತಾ, ನೀವು ಅಲ್ಲಿ ರೈಟ್ ಅಲ್ಲಿ ಕಟ್ಟಾದ್ರಲ್ಲ, ಹೌದು ಸರ್, ಅಲ್ಲಿಂದ ಹಿಡಿದು ಇಲ್ಲಿ ತನಕ JCBಯಲ್ಲಿ ರೋಡ್ ಮಾಡಿಸಿದ್ದು. ರೋಡ್ ನೀವೇ ಮಾಡಿದ್ರಿ ಸರ್? ಅದೇ ನಾವು ಈಗ ಹೇಳ್ತಾ ಇದ್ದೀವಿ. ಓಕೆ, ನೀವು ಜಮೀನ್ ನಿಮ್ಮ ಬಜೆಟ್ ಬಂದು ಡಾಕ್ಯುಮೆಂಟ್ ಕ್ಲಿಯರ್ ಆಯ್ತು, ಆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಬಿಟ್ಟಿರ, ಸಮಯ ತಡೆ ಆಗಿಲ್ಲ. ಯಾಕೆ ಮತ್ತೆ ಇನ್ನೊಂದು, ಈ ಜಮೀನು ನಾನು ನೋಡಕ್ ಬಂದ ಹಿಂಗೆ ನಡ್ಕೊಂಡ್ ಬಂದ್ಬಿಟ್ಟು, ಜಸ್ಟ್ ಇಲ್ಲಿ ಗೇಟ್ ಇದೆಯಲ್ಲ, ಇಲ್ಲಿ ಫೆನ್ಸಿಂಗ್ ಗಿನ್ಸಿಂಗ್ ಎಲ್ಲ ಇಲ್ಲಿ ನಿಂತ್ಕೊಂಡು ಹಿಂಗೆ ನೋಡಿದ್ವಿ ಅಷ್ಟೇ. ಓಕೆ, ಒಳಗಡೆ ಎಲ್ಲ ನೀವು ಹೋಗಿಲ್ಲ, ಇಲ್ಲಿಂದ ನೋಡ್ಬಿಟ್ಟು ಖುಷಿ ನಿಮಗೆ, ನಮ್ಮ ಬಜೆಟ್ ಜಮೀನ್ ಸಿಕ್ಕಿದ್ರೆ ಡಾಕ್ಯುಮೆಂಟ್ ಕ್ಲಿಯರ್ ಆಯ್ತು, ಸುಮ್ಮನೆ ನೋಡ್ಬಿಟ್ಟು ಹೋಗಿ, ಒಳಗಡೆ ಎಲ್ಲ ಹೋಗಿ ನೋಡಿಲ್ಲ ನೀವು? ಒಳಗಡೆ ಹೋಗೋದಕ್ಕೂ ಆಗಲ್ಲ, ತುಂಬಾ ದೊಡ್ಡ ಕಾಡು. ಯಾಕಂದ್ರೆ ಇವ್ರ ಪಕ್ಕದಲ್ಲಿ ನೋಡಿ, ಇವ್ರು 40 ವರ್ಷ ಇವ್ರಿಗೊಂದು ಏಜ್ ಆಗಿದೆ. ಇವರು ಯಾವತ್ತು ಯಾರು ಈ ಜಮೀನೇ ಮಾಡ್ತಿಲ್ಲ, ಅಷ್ಟು ಕಾಡಾಗಿತ್ತು. ಹೌದಾ ಸರ್, ಇವರು ಈ ಜಮೀನ್ ತಗೊಳ್ಕ ಮುಂಚೆ ಯಾವ ರೀತಿ ಇದು ಆಯ್ತು ಸರ್, ಈ ಜಮೀನು ಹೆಂಗೆ ಇತ್ತು? ಅದು ಸರ್ ಇದು ಕಾಡ್ರಂಗೆ ಇತ್ತು, ಫುಲ್ ಕಾಡೇ ಇತ್ತು ಅಲ್ವಾ? ಫುಲ್ ಕಾಡೇ ಇತ್ತು. ಇವರು ಬಂದು ಜನ ಕೆಲಸ ಮಾಡೋರು, ಇಲ್ಲಿ ಎಲ್ಲ ಗಿಡ ಕಣಗೆ ಆಗ್ಬಿಡಿತ್ತು, ಇಲ್ಲಿ ಬರಾಗ ಜಾಗನೂ ಇದ್ದಿಲ್ಲ. ಹೌದಾ ಸರ್? ಇವರೇ ಮಾಡ್ಕೊಟ್ಟು
ಇವರೇ ಮಾಡಿ ಇಲ್ಲಿಗೆ ರಸ್ತೆ ಮಾಡಿ ಬಹಳ ಕೆಲಸ ಒಟ್ಟು ಕೆಲಸ ಚೆನ್ನಾಗಿ ಮಾಡ್ಕೊಟ್ರು. ಹೌದಾ ಸರ್? ಈ ಜಮೀನ್ ನೋಡಕ್ಕೆ ಆಯ್ತಿರ್ಲಿಲ್ಲ, ಆತರ ಆಯ್ತು ಇದು. ಹಂಗೆ ಆಯ್ತು, ಕಾಡಾಗ ಆಯ್ತು ಅಲ್ವಾ ಸರ್? ಈ ತರ ಗಿಡನೇ ಆಯ್ತು, ಅದು ಕೆಲಸ ಚೆನ್ನಾಗಿ ಮಾಡ್ಕೊಟ್ರು. ಚೆನ್ನಾಗಿ ಮಾಡಿ ಅವರು ವ್ಯವಸಾಯದಲ್ಲಿ ಚೆನ್ನಾಗಿ ಮಾಡಿದ್ರು. ಹೌದಾ ಸರ್? ನಾವಂತಿದ್ದೋ ಇದೇನು ಏನಕ್ಕೆ ತಗೊಬಿಟ್ರು ಇದೆ ಹಂಗಂತೇಳಿ ಹೇಳ್ತಾ ಇದ್ವು. ಹೌದಾ ಸರ್? ಆದ್ರೆ ಇಲ್ಲ ಇಲ್ಲ, ನಾವ್ ಮಾಡ್ತೀವಿ ನೋಡಿ ಅಂತ. ಸರ್, ಇಲ್ಲಿ ನಿಮ್ ಹಿಂಭಾಗ ಇರೋದು ನಿಮ್ ಜಮೀನ ಅಲ್ವಾ? ಇಲ್ಲಿ ಏನ್ ಬೆಳೀತಾ ಇದೆ ಸರ್ ನೀವು? ಸರ್, ನಾವು ಜೋಳ ಹತ್ತಿ. ಹೌದಾ? ಓಕೆ. ನಿಮ್ಮ ಹೆಸರೇನ? ನಮ್ಮ ಹೆಸರು ಪುಟ್ಟಮದೇಗೌಡ. ನಿಮ್ಮ ಊರ ಹೆಸರೇನ ಹೇಳಿದ್ರೆ? ಅಲ್ರ ಸರ್. ಓಕೆ, ತುಂಬಾ ಧನ್ಯವಾದ. ಇವ್ರ ತಂದೆ ಬಸವಣ್ಣ ಅಂತ ಇದ್ರು, ಪಾಪ ಅವ್ರು ಹೇಳಿದ್ರು ಯಾಕೆ ತಗೊಂಡ್ರಿ, ಯಾಕೆ ಬಂದ್ರಿ ಇಲ್ಲಿ, ಬಿಟ್ಟು ಬೇರೆ ಕಡೆ ತಗೊಳ್ಳಿ, ಬೆಟ್ಟ ಇದೆ ನಿಮ್ಗೆ ಗೊತ್ತಿಲ್ಲ. ಆಮೇಲೆ ಜೆ ಸಿ ಬಿ ಎಲ್ಲ ಅದೇ ಆ ಕತೆ ಬರಲ್ಲ ಸರ್, ಹಂಗೆ ಹೋಗಲ್ಲ ಸರ್. ಥ್ಯಾಂಕ್ಸ್ ಸರ್. ಇಲ್ಲಿ ನೀವು ಆ ಟೈಮ್ ಜಮೀನ್ ನೋಡ್ಬಿಟ್ಟು ಆಚೆಗೆಯಿಂದ ನೋಡ್ಬಿಟ್ಟು ಹೋಗಿ ರಿಜಿಸ್ಟ್ರೇಷನ್ ಮಾಡಿ ಪೇಪರ್ ಎಲ್ಲ ಬಂದು ಜಮೀನ್ ನಿಮ್ದಾಯ್ತು, ಆಮೇಲೆ ಫಸ್ಟ್ ಒಳಗಡೆ ಬಂದು ನೋಡ್ತಾ ಇದ್ದೀರಾ, ಒಳಗಡೆ ಫಸ್ಟ್ ಟೈಮ್ ಹಾಗೆ ಎಂಟ್ರಿ ಆಗ್ತಾ ಇದ್ದೀರಾ, ಒಳಗಡೆ ಬಂದ ಏನ್ ಸರ್ ಕಾಣಿಸ್ತದೆ ನಿಮ್ಗೆ? ಅಂದ್ರೆ ಇಲ್ಲಿ ಇಲ್ಲಿ ತನಕ ಈಗ ನೀವ್ ಎಲ್ಲಿ ನಿಂತಿದ್ರ ಇಲ್ಲಿ ತನಕ ಇಷ್ಟ ಬಂದಿದ್ದು, ಇಷ್ಟು ಜೆ ಸಿ ಬಿ ಕ್ಲೀನ್ ಮಾಡಿಸ್ಬೇಕು ಅಂತ ನಮ್ ಬ್ರೋಕರ್ ಹೇಳಿದ್ರು. ನಾವು ಸಿಟಿಯಿಂದ ಬಂದವರಲ್ಲ, ಮಾಮೂಲಿ ಸೈಟ್ ನೋಡಿದಂಗೆ ದೂರದಿಂದ ನಿಂತ್ಕೊಂಡು ನೋಡಿದ್ವಿ, ನೋಡಿದ್ರೆ ಒಳಗಡೆ ಏನು ಆಗಿಲ್ಲ. ಇಟಾಚಿ ಅಲ್ಲಿ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಸರ್ ಈ ಪೀಸ್ ಅಲ್ಲಿ ಬಂದ್ಬಿಟ್ಟು ಒಂದು 20 ಅಡಿ ಹೈಟ್ ಬೆಟ್ಟ. ಸ್ವಲ್ಪ ಮುಂದೆ ಬನ್ನಿ ಸರ್, ಬೆಟ್ಟ ಇಲ್ಲಿ ನಿಮ್ಗೆ 20 ಅಡಿ ಈ ತರ ಕಲ್ಲು, ಇದೆಲ್ಲ ಬ್ಲಾಸ್ಟ್ ಆಗಿರೋ ಕಲ್ಲು, ಬ್ಲಾಸ್ಟ್ ಆಗಿದೆ ಕಲ್ಲು, ಹೋಲ್ಸ್ ಎಲ್ಲ ಇದೆಲ್ಲ ಬ್ಲಾಸ್ಟ್ ಮಾಡಿದ ಹೋಲ್ಸ್ ಇದೆಲ್ಲ ಹಾಕಿದ್ರು. ಇಲ್ಲೊಂದು ಬೆಟ್ಟ ಆಯ್ತು, ಮೇಲ್ಗಡೆ ಒಂದು ಬೆಟ್ಟ ಆಯ್ತು. ಓಕೆ ಆಯ್ತು. ಈ ಕೆಲಸ ಶುರು ಮಾಡೋಕ್ಕಿಂತ ಮುಂಚೆ ಜೆ ಸಿ ಬಿ ಕೆಲಸ ಸ್ಟಾಪ್ ಮಾಡ್ಬಿಟ್ಟು ನಮ್ಮ ತಂದೆ ಏನ್ ಮಾಡಿದ್ರು, ಫಸ್ಟ್ ಬೋರ್ ಹೊಡ್ಸೋಣ. ಓಕೆ. ಸೊ ನೀರ್ ಬಂತು ಅಂತಂದ್ರೆ ಮುಂದುವರಿಯೋಣ, ಇಲ್ಲ ಅಂತಂದ್ರೆ ಬೇರೆ ಏನೋ ವ್ಯವಸ್ಥೆ ಮಾಡಕ್ ಟ್ರೈ ಮಾಡೋಣ. ಐಡಿಯಾಸ್ ಏನು ಇಲ್ಲ. ಸರಿ, ಫಸ್ಟ್ ನೀರ್ ಬೇಕಲ್ಲ, ಖುಷಿ ಅಂತ ನೀರ್ ಬೇಕೇ ಬೇಕು. ನೋಡೋಣ. ಸೊ ನೀರ್ ಹಾಕಿದ್ರೆ ಗಂಗಾ ಮತ್ತೆ ಬರೀ 40 ಅಡಿ ನೀರ್ ನಂಗೆ ಸಿಕ್ಬಿಡ್ತು. ಓ, ನಿಮ್ ಬೋರ್ ಹಚ್ಚಿ 40 ಫೀಟ್ ಅಲ್ಲಿ ನೀರ್ ಸಿಕ್ಕಿದ್ದು, ಅದೇನಾಯ್ತು, ಒಂದು ಪಾಸಿಟಿವ್ ಇದು, ಪಾಸಿಟಿವ್ ಎನರ್ಜಿ ಎನರ್ಜಿ ಕೊಟ್ಟಿದೆ ನಿಮ್ಗೆ. ತಂದೆಗಂತೂ ತುಂಬಾ ಖುಷಿ ಆಯ್ತು, ನಮ್ ತಂದೆ ನೀರು ಬಂತಲ್ಲ ಅವನು ತುಂಬಾ ಖುಷಿ ಪಟ್ಟಿ. ಓಕೆ. ಆ ಬೋರ್ ಅಷ್ಟೇ ನಾವು ಹಾಕ್ಸಿದಾಗ ಎಷ್ಟಾಯ್ತು ಗೊತ್ತಾಗ, 25,000 ರೂಪಾಯಿ. ಬರೀ 25,000 ಡ್ರಿಲ್ಲಿಂಗ್ಗೆ? ಓಕೆ ಓಕೆ. ಅಷ್ಟೇ, ಯಾಕಂದ್ರೆ 40 ಫೀಟ್ ನೀರ್ ಸಿಕ್ಕಿದಲ್ಲ ಅಷ್ಟೆಲ್ಲ. ಅದಾದ್ಮೇಲೆ ಬೋರ್ ಗಡಿಯರ್ ನಂಗೆ ಮೇಲೆ ಹೊಡೆಯಕ್ಕಾಗಲ್ಲ. ಹೌದು, ಅವರು ಸುಳ್ಳು ಹೇಳ್ತಾರೆ, ಹೊಡಿಬೋದು, ಡೀಸೆಲ್ ಜಾಸ್ತಿ ಖರ್ಚಾಗುತ್ತೆ ಅಂತ ಇದು ಮಾಡುದು. ಹೌದು. ಇಟ್ಸ್ ಓಕೆ, ನನ್ಗೆ ಇವತ್ತು 7 ವರ್ಷ ಆಗಿದೆ, ದೇವ್ರ ದಯಿಂದ ಇನ್ನ ಓಡ್ತಾ ಇದೆ, ಚೆನ್ನಾಗಿದೆ. ಓಕೆ ಓಕೆ, ಏನ್ ತೊಂದರೆ ಇಲ್ಲ. ಸೊ ಫಸ್ಟ್ ನೀರ್ ಸಿಕ್ಕಿದೆ ಸರ್, ನೀರ್ ಸಿಕ್ಕಿದೆ. ಓಕೆ, ನಿಮ್ಮ ಜಮೀನ್ ತಗೊಂಡು ಇಲ್ಲಿ ಏನ್ ಚಾಲೆಂಜಸ್ ಆಯ್ತು ಸರ್? ನಿಮ್ಗೆ ದೊಡ್ಡ ಬೆಟ್ಟ ಅಂದ್ರೆ ದೊಡ್ಡ ಇದು, ಇಲ್ಲಿ ಬೆಟ್ಟ ಆಯ್ತು, ಈ ತರ ಜಮೀನೇ ಇಲ್ಲ ಅಲ್ಲಿ. ಹೌದು. 20 ಅಡಿಗೆ ಬೆಟ್ಟ ಆಯ್ತು, ದೊಡ್ಡ ಬೆಟ್ಟ ಆಯ್ತು ಸರ್. ಬೆಟ್ಟ ನಾ ಬ್ಲಾಸ್ಟ್ ಮಾಡಿಸಿದ್ವಿ, ಬ್ಲಾಸ್ಟ್ ಮಾಡಿಸಿದ ಮೇಲೆ ನಾವೇನೋ ಸ್ವಲ್ಪ ಇದೆ ಅನ್ಕೊಂಡ್ರೆ ಕೆದಕ್ತಾ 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 ಕಲ್ಲು ಬರ್ತಾ ಇದೆ, ಟಿಪ್ಪರ್ ಕಲ್ಲು, 300 ಟಿಪ್ಪರ್ ಕಲ್ಲು ನಮ್ಗೆ ಸಿಕ್ತು. ಓಕೆ ಓಕೆ. ಅದನ್ನಷ್ಟು ನೀವು ಇಲ್ಲಿ ಹೋದ್ರೆ ಟ್ರಕ್ ಲಕ್ಕಾಲ ಹೇಳಿ ಸರ್, ಎಲ್ಲ ಅರ್ಥ ಆಗ್ತದೆ. 300 ಟಿಪ್ಪರ್ ಸರ್? 300 ಟಿಪ್ಪರ್. ಈ ಜಾಗ ಏನ್ ನೋಡ್ತಿದ್ರ, ಇದಿಷ್ಟು ಲ್ಯಾಂಡ್ ಕಾಣಿಸ್ತಿರ್ಲಿಲ್ಲ, ಅಲ್ಲಿ ಬ್ಲಾಸ್ಟ್ ಮಾಡೋದು ತಗೊಂಬಂದು ಇಲ್ಲಿ ಹಾಕೋದು, ಇಲ್ಲೇ ಹಾಕೋದು. ಕಲ್ಲು ಕಲ್ಲು ಆಮೇಲೆ ಆಯ್ತು, ಕಲ್ಲನ್ನ ಸೇಲ್ ಮಾಡ್ಬಿಡೋಣ ಅಂತಂದ್ರೆ ಕಪ್ಪು ಕಲ್ಲನ್ನ ಯಾರು ತಗೊಳ್ಳಲ್ಲ. ಹೌದಾ? ನೀವು ಸರಿ, ಕಲ್ಲು ಬಂದಿದ್ರೆ ಹಣ ಬರಬಹುದು, ನೀವು ಅಪ್ರೋಚ್ ಮಾಡಿ ಸೇಲ್ ಮಾಡಲ್ಲ ಅಂತ. ಇಷ್ಟು ಲೋಡ್ ಕಲ್ಲು ಇದಲ್ಲ, ಏನ್ ಮಾಡೋದಿಲ್ಲ, ಏನು ಮಾಡೋದಕ್ಕೆ ಆಪ್ಷನ್ ಇಲ್ಲ ನನಗೆ. ಈ ಕಪ್ಪು ಕಲ್ಲು ಕೇಳೋಣ ಸರ್, ಇಲ್ಲ ಕಪ್ಪು ಕಲ್ಲು ಬಂದ್ಬಿಟ್ಟು ಅದೇನೋ ತೂಕ ಜಾಸ್ತಿ ಅಂತಾರೆ. ಇನ್ನ ಕೆಲವರು ಏನಂತಾರೆ, ಕಪ್ಪು ಕಲ್ಲು ಬಂದ್ಬಿಟ್ಟು ಅದನ್ನ ಪಾಯಿಗೆಲ್ಲ ಯೂಸ್ ಮಾಡಲ್ಲ, ಅದ್ ಬಂದ್ಬಿಟ್ಟು ಒಳ್ಳೇದಲ್ಲ ಸ್ಪಿರಿಚುಲಿ. ಯಾರು ತಗೊಂಡಿಲ್ಲ. ಆಯ್ತು, ಫೈನಲಿ ಏನ್ ಮಾಡಿದ್ವಿ, ಇನ್ನೇನು ಮಾಡೋದು ಗೊತ್ತಿಲ್ವಲ್ಲ, ಅಷ್ಟು ಅಷ್ಟು ಟನ್ ಕಲ್ಲು ಎಲ್ಲ ಬಂದು ಬ್ಲಾಸ್ಟ್ ಮಾಡ್ಬಿಟ್ಟಿರೋ ಕಲ್ಲು ಎತ್ಕೊಂಡು ನಿಮ್ ಜಮೀನ್ ಹಾಕ್ಬೇಕಲ್ಲ, ಏನ್ ಮಾಡೋದು? ಆಮೇಲೆ ನೋಡಿದ್ರೆ ಇಲ್ಲೊಬ್ಬ ಕಲ್ ಕೆಲಸ ಮಾಡೋನ್ ಸಿಕ್ಕ, ಅವನ್ ಕೇಳಿ ಈ ತರ ಜಮೀನ್ ಸುತ್ತು. ಸರ್, ಅದು ಬನ್ನಿ ಸರ್, ಕೆಳಗೆ ತೋರಿಸ್ಲಾ ಅವ್ರು ಕರೆಕ್ಟ್ ಆಗಿ. ಪ್ರತಿ ಮಳೆಗಾಲದಲ್ಲಿ ಇದೇ ತರ ಇರುತ್ತೆ, ಪ್ರತಿ ಬ್ಯಾಚ್ ಆದ್ಮೇಲೆ ಇದನ್ನ ಕ್ಲೀನ್ ಮಾಡ್ತೀವಿ, ಕ್ಲೀನ್ ಮಾಡೋದು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಓಕೆ. ಸೊ ಇದೇ ತರ ಕಲ್ಲು ಇಲ್ಲಿಂದ ಹಿಡಿದು ನಮ್ ಜಮೀನ್ ಎಲ್ಲಿ ತನಕ ನೋಡ್ತೀರಾ, ಅದಷ್ಟು 300 ಟಿಪ್ಪರ್ ಕಲ್ಲ ನಾವ್ ಇಲ್ಲೇ ಜೋಡಿಸಿದ್ವಿ. ಓಕೆ, 300 ಟಿಪ್ಪರ್ ಕಲ್ಲು ನಿಮ್ ಜಮೀನ್ ನೀವು ರೆಡಿ ಮಾಡಿರ. ಅಂತಂದ್ರೆ ಪ್ರಾಬ್ಲಮ್ ಅಲ್ಲ, ನನ್ನ ಅದೃಷ್ಟ, ಜಮೀನ್ ಬಂದ್ಬಿಟ್ಟು ಹಿಂಗ್ ಡೌನ್ ಇದೆ, ಸ್ಲೋಪ್ ಇದೆ, ಸ್ಲೋಪ್ ಇರೋದ್ರಿಂದ 3 ಸ್ಟೆಪ್ ಇದೆ, ಆ 3 ಸ್ಟೆಪ್ಗೂ ತಡೆಗೋಡೆ ತರ ಇದನ್ನ ಫುಲ್ ರಿವಿಟ್ಮೆಂಟ್ ಫುಲ್ ಆಗ್ಬಿಟ್ಟಿದೆ. ನಾನಲ್ಲ, ನಾನು ಈ ಜಮೀನ್ ಮಾರದಲ್ಲ, ಈ ಭೂಮಿ ಇರೋ ತನಕ ಈ ರಿವಿಟ್ಮೆಂಟ್ ಏನು ಆಗಲ್ಲ. ಎಷ್ಟು 50 ವರ್ಷ 100 ವರ್ಷ ಆಗಿನ ಹಂಗೇನೆ ಇರ್ತದೆ. ಈ ಕಲ್ ಕೆಲಸ ಮಾಡಿದವರು ಹೆಂಗೆ ಹೇಳಿ ಸರ್? ರಾಮಸ್ವಾಮಿ ಅಂತ ಸರ್ ಅವರು, ಯಾವ ಊರು? ತಮಿಳ್ನಾಡವರು. ಇಲ್ಲೆಲ್ಲ ಹತ್ರದಲ್ಲಿ ಕೆಲಸ ಮಾಡ್ತಿದ್ರು, ಇಲ್ಲಿ ಲಾಸ್ಟ್ ಆಗಿರೋ ನೋಡಿ ಸರ್, ಕಲ್ ಕೆಲಸ ಏನೋ ಮಾಡ್ಬೇಕಾ ಅಂತ ಬಂದ್ರು, ದೇವ್ರೆ ನಮ್ಗೆ ಕಳ್ಸಿರೋದು, ಇಲ್ಲ ನಮ್ಗೆ ಐಡಿಯಾನು ಬರ್ತಿಲ್ಲ. ಸೊ ಬಂದಿ ಆ ವ್ಯಕ್ತಿ 72 ಇಯರ್ಸ್ ವ್ಯಕ್ತಿ ಈ ಇಷ್ಟು ಕೆಲಸ ಮಾಡಿರೋದು. ಹೌದು, 72 ಇಯರ್ಸ್ ಏಜ್ ಅವರು ಇದು ಸೆಟ್ ಮಾಡಿದ್ದೆ ಅಲ್ಲ, ಅವ್ರ ಕೈಯಲ್ಲೇ ಅವ್ರು ಸೆಟ್ ಮಾಡಿದ. ನುಗು ಡ್ಯಾಮು ಮತ್ತೆ ಯಾವ್ದೋ ಇನ್ನೊಂದು ಹಾಸನ ಹತ್ರ ಯಾವ್ದೋ ಒಂದು ಡ್ಯಾಮ್ ಇದೆಯಲ್ಲ ಸರ್, ಆ ಡ್ಯಾಮ್ ಅಲ್ಲಿ ಅವರ ಹಳೆ ಕಾಲದಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಗೆ ಅದ್ ಯಾರೋ ದೇವರೇ ಕಳ್ಸದಂಗ ಆಯ್ತು. ಹಂಗೆ ಹಂಗೆ ಸರ್, ಇಲ್ಲ ನಮ್ಗೆ ಐಡಿಯಾನು ಇರಲಿಲ್ಲ ಈ ತರ ರಿವೀಟ್ ಮಾಡ್ಬೇಕು, ಕಲ್ಲ ಈ ತರ ಉಪಯೋಗಿಸ್ಬೇಕು, ಯಾಕಂದ್ರೆ ನಮ್ಗೆ ಏನು ಗೊತ್ತಿಲ್ಲಲ್ಲ ಸರ್. ಈ ಕಲ್ಲೆಲ್ಲ ಈ ತರ ಬ್ಲಾಸ್ಟ್ ಮಾಡಿ ಬಂದ ಕಲ್ಲು ಎಲ್ಲ ಈ ತರ ಸೆಟ್ ಮಾಡೋದಕ್ಕೆ ಎಷ್ಟು ತಿಂಗಳು ಸಮಯ ಆಯ್ತು ಸರ್? ಬ್ಲಾಸ್ಟ್ ಮಾಡೋದಕ್ಕೆ 2 ತಿಂಗಳಾಯ್ತು, ಬ್ಲಾಸ್ಟ್ ಮಾಡೋದಕ್ಕೆ 2 ತಿಂಗಳಾಯ್ತು. ಒಂದೇ ಸರಿ
ಕಲ್ಲು ಎತ್ತೋದಕ್ಕೆ ಒಂದ್ 2-3 ತಿಂಗಳಾಯ್ತು. ಜೆ ಸಿ ಬಿ ಮತ್ತೆ ಇಟಾಚಿ ಕೆಲಸ ಬರೀ ಒಂದ್ ಕ್ಲೀನಿಂಗ್ ಎರಡನ್ನು ಸೇರಿಸಿ ಕೆಲಸ ಮಾಡಿ 6 ತಿಂಗಳಾಯ್ತು. 6 ತಿಂಗಳು ಆದ್ರೆ ನಮ್ಮ ತಂದೆ ಆ ಟೈಮಲ್ಲಿ ಅವರು ಆ ಹೋಪ್ಸ್ನ ಕಳ್ಕೊಂಡಿಲ್ಲ. ನನಗೆ ಆ ಏಜಲ್ಲಿ ಅಯ್ಯೋ ನಾನೆಲ್ಲ ತಪ್ಪು ಮಾಡ್ಬಿಟ್ಟು ಇಲ್ಲಿ ನಿಮ್ಗೆ ಆ ಟೈಮಲ್ಲಿ ಸ್ವಲ್ಪ ಗಾಬರಿ ಬಂದಿದ ನಿಮ್ಮ ಮನಸ್ಸಲ್ಲಿ ಯಾವಾಗ ನೋಡಿದಾರ ಸರಿಯಾಗಿ ಹೋಗ್ತಾ ಇದ್ದಾನೆ ಒಂದು ಕ್ವಶನ್ ಮಾರ್ಕ್ ಬಂದಿದ ಮತ್ತೆ ಸಂಬಳ ಬರ್ತಿತ್ತು ಚೆನ್ನಾಗಿತ್ತು ಲೈಫ್ ನಿಮ್ಗೆ ಸ್ಟ್ರಗಲ್ ಇದು ಸಂಬಳನ ನಿಂತೋಗಿದೆ. ಸೊ ವಾಟ್ ನೆಕ್ಸ್ಟ್ ಏನು ಎತ್ತ ಖರ್ಚಿಗೆ ಏನು ಜೋಬಲ್ಲಿ ಏನು ಇರ್ತಿರ್ಲಿಲ್ಲ. ಅದು ವರ್ಷಕ್ಕೆ 2 ಲಕ್ಷ ಮೇಲೆ ಸಂಬಳ ಬಂದಿದ್ದು ನಿಮ್ಗೆ. ಈಗ ಹಣ ಜೋಬಲ್ಲಿ ಏನೋ ಹಣ ಇಲ್ಲ ಖರ್ಚು ಮಾಡಿದ್ಗಳ ಫ್ರೆಂಡ್ಸ್ ಜೊತೆ ಹೋಗಕ್ಕಾಗಲ್ಲ. ತಪ್ಪು ಮಾಡ್ಬಿಟ್ನ ಅಂತ. ಬಟ್ ಆವಾಗ ಆ ಹೋಪ್ಸ್ ಕಳ್ಕೊಳ್ಳೋ ಟೈಮಲ್ಲಿ ಬಟ್ ನಮ್ಮ ತಂದೆ ಮತ್ತೆ ನಮ್ಮ ಅಣ್ಣ ನಮ್ಮ ತಂದೆ ಏನ್ ಮಾಡಿದ್ರು ಅವ್ರು 52 ಇಯರ್ಸ್ ಇತ್ತು ಅವಾಗ ಅವ್ರ ಏಜ್. ಆಗ ತಗೊಂಡು ಈ ಕೆಲಸ ಎಲ್ಲ ಶುರು ಮಾಡಿದ್ರು 53 ಇಯರ್ಸ್ ಇತ್ತು. ಆ ಏಜ್ ಅಲ್ಲೂ ಕೂಡ ಎಲ್ಲಾ ಸೌಕರ್ಯ ಇರೋ ವ್ಯಕ್ತಿ ಒಂದು ರೂಮು ಬಾಡಿಗೆ ತಗೊಂಡು ಸಣ್ಣ ರೂಮು ಅಲ್ಲೇ ಮಲ್ಕೊಂಡು ಇಬ್ರು ನನ್ನನ್ನು ಮಲಗಿಸ್ಕೊಂಡು ನನಗೆ ಅದು ಗ್ರೌಂಡ್ ವರ್ಕ್ ಇಂದ ನಂಗೆ ಹೇಳ್ಕೊಟ್ರು. ಸಣ್ಣ ರೂಮು ಸಣ್ಣ ಟಾಯ್ಲೆಟ್ ಫಸ್ಟ್ ಒಂದ್ ರೂಮ್ ತಗೊಂಡು ಟಾಯ್ಲೆಟ್ ಇರಲಿಲ್ಲ. ಈ ಸೈಡ್ ಹೋಗಿದೀವಿ ಬಾತ್ರೂಮ್ಗೆ. ಆ 6 ಮಂತ್ಸ್ ನನ್ನ ಹೊರಗಡೆ ನೋಡಿದೀನಿ. ಸೊ ನಮ್ಮ ತಂದೆ ನಂಗೆ ಸ್ಕ್ರಾಚ್ ಇಂದ ನಂಗೆ ಹೇಳ್ಕೊಟ್ಬಿಟ್ರು. ಅಲ್ಲ ಇಲ್ಲ ಅಂದ್ರೆ ನಮ್ಮ ತಂದೆ ನಂಗೆ ಡೈರೆಕ್ಟ್ ಆಗಿ ಯಾವ್ದೋ ಒಂದು ಚೆನ್ನಾಗಿರೋ ಚಿನ್ನದಂತ ತೋಟಕ್ಕೆ ಕೊಡಿಸ್ಬಿಟ್ಟಿದ್ರೆ ನನ್ನ ಲೈಫ್ ಅಲ್ಲಿ ನಾನು ಸಕ್ಸಸ್ಫುಲ್ ಆಗ್ತಿರ್ಲಿಲ್ಲ. ಸ್ಕ್ರಾಚ್ ಇಂದ ನಂಗೆ ಹೇಳ್ಕೊಟ್ರು ಬ್ಲಾಸ್ಟ್ ಇಟಾಚಿ ಕೆಲಸ ಮತ್ತೆ ನನ್ನ ಟೈಮು ಕೂಡ ನಾನು ಹಂಗೆ ಕಲಿಸ್ತು. ಅದರಿಂದ ನಾನು ಸಕ್ಸಸ್ಫುಲ್ ಆದೆ. ಓಕೆ ಓಕೆ ಸರ್. ಸೊ ಈ ಇದೆಲ್ಲ ಸುಮಾರು ಈ ಒಂದು ಜಮೀನ್ ತರ ಇದು ಒಂದು ಕೃಷಿ ಮಾಡೋದಕ್ಕೆ ರೆಡಿ ಮಾಡೋದಕ್ಕೆ ನಿಮ್ಗೆ 1 ವರ್ಷ ಸಮಯ ತಗೊಂಡಿದೆ ಸರ್? ಸರ್ ಒಂದಲ್ಲ 2 ವರ್ಷ. 2 ವರ್ಷ ಅದಾವ ನೀವು ಜಮೀನ್ ತಗೊಂಡು 6 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಅದು ಕೃಷಿ ಮಾಡಲ್ಲ ಏನಾ ಮಾಡಕ್ ಉಪಯೋಗ ಆಗೋದಕ್ಕೆ 2 ವರ್ಷ ಆಗಿದೆ ನಿಮ್ಗೆ. ಇದೆಲ್ಲ ಬ್ಲಾಸ್ಟ್ ಮಾಡಿ ಕಲ್ಲ ತೆಗಿಬಿಟ್ಟು ಎಲ್ಲ ಸೆಟ್ ಮಾಡಿ ಒಂದು ಜಮೀನ್ ತರ ಕಾಣಿಸೋದಕ್ಕೆ ಒಂದು ಭೂಮಿ ತರ ಒಂದು ಮಣ್ಣು ಕಾಣಿಸೋದಕ್ಕೆ 2 ವರ್ಷ ಆಯ್ತು ಅಲ್ವಾ ಸರ್? ಇನ್ನೊಂದು 2 ವರ್ಷ ಆಯ್ತು. ಮತ್ತೆ ಇನ್ನೊಂದು ಏನು ಅಂದ್ರೆ ಸರ್, ಇವಾಗ ನನಗೆ ತುಂಬಾ ಲಕ್ಕಿ ನಾನು ಈ ಜಮೀನ್ ತಗೊಂಡಿರೋದು. ಬಟ್ ಅವತ್ತಿಗೆ ಏನಾಯ್ತು ಅಂತಂದ್ರೆ ಈ ಜಮೀನ್ ಸುತ್ತರ 4 ಕಿಲೋಮೀಟರ್ ರೇಡಿಯಸ್ ಒಂದ್ ಹಳ್ಳಿ ಕೂಡ ಇಲ್ಲ. ಇದು ಕಾಡು ಮಧ್ಯದಲ್ಲಿರೋದು. ಕಾಡು ಮಧ್ಯದಲ್ಲಿ ಇರೋದ್ರಿಂದ ನಂಗೆ ಬರೀ ಚಾಲೆಂಜಸ್. ಎಲೆಕ್ಟ್ರಿಸಿಟಿ ತರಬೇಕು ಅಂದ್ರೆ ತುಂಬಾ ದೂರದಿಂದ ತರಬೇಕು. ಕರೆಂಟ್ ಇಲ್ಲ ಇಲ್ಲಿ. ಕರೆಂಟ್ ದೂರದಿಂದ ತರಬೇಕು, ದೂರದಿಂದ ತಂದು ಹಾಕ್ಸ್ಕೊಂಡ್ವಿ. ಆಮೇಲೆ ಏನೊಂದು ಸಣ್ಣ ಪದಾರ್ಥ ಒಂದ್ ನಟ್ಟಬೇಕು ಅಂತಂದ್ರೆ 9 ಕಿಲೋಮೀಟರ್ ದೂರ ಆಗ್ಬೇಕು. ಎಲ್ಲ ನೀವು ನಂಜನಗೂಡೆ ಹೋಗ್ಬೇಕು. ಉಳ್ಳಳ್ಳಿ 9 ಕಿಲೋಮೀಟರ್ ನಂಜನಗೂಡು. ಕೆಲವೊಂದು ಪದಾರ್ಥ ಉಳ್ಳಳ್ಳಿಯಲ್ಲಿ ಸಿಗ್ತಿಲ್ಲ, ನಂಜನಗೂಡು ಹೋಗ್ತಿದ್ದೆ. ಸೊ ಆಲ್ಮೋಸ್ಟ್ ಡೈಲಿ ಬಂದ್ಬಿಟ್ಟು ಐಟಮ್ಸ್ ತರೋದಕ್ಕೆ ಫುಲ್ ಕಾಂಟ್ರಾಕ್ಟ್ ಕೊಟ್ಟು ಮಾಡಿಸ್ಬಿಡಕ್ಕೆ ನಮ್ಗೆ ಅಷ್ಟೊಂದು ಹಣ ಅಂತಾರಲ್ಲ, ಪ್ರತಿಯೊಂದು ಬಜೆಟ್ ಅಲ್ಲೇ ನಾವು ಮಾಡಬೇಕು. ಅದನ್ನ ಪ್ರತಿಯೊಂದು ಪದಾರ್ಥ ನಾವೇ ತಂದು ಇಲ್ಲಿ ನಿಂತ್ಕೊಂಡೆ ನಾವು ಕೆಲಸ ಮಾಡಿಸ್ಬೇಕಿತ್ತು. ಜೋರ್ ಮಳೆ ಬಂದ್ರೆ ನಿಂತ್ಕೊಳಕ್ ಜಾಗ ಇಲ್ಲ. ಅವಾಗ ಹಂಗೆ ಮಳೆಯಲ್ಲಿ ನಮ್ಮ ತಂದೆ ಅವ್ರು ಧೈರ್ಯ ಮಾಡಿ ನನಗೆ ಇದೆಲ್ಲ ಸರ್ವೈವ್ ಆದ್ರೆ ಲೈಫಲ್ಲಿ ಸರ್ವೈವ್ ಆಗೋದು ಅಂತ ನಂಗೆ ಹೇಳ್ಕೊಟ್ರು. ಹೌದೌದು ಸರ್. ಇದು ಈ 2 ವರ್ಷ ಸರ್, 2 ವರ್ಷ ಆಗಿದ್ಮೇಲೆ ಇದು ಒಂದು ಜಮೀನ್ ತರ ಒಂದು ಫಾರ್ಮ್ ಲ್ಯಾಂಡ್ ತರ ಕಾಣಿಸ್ತಾ ಇದೆ. ಆ ಟೈಮ್ ಅಷ್ಟು ಆವಾಗ ನೀವು ಕೃಷಿ ಏನು ಮಾಡಿಲ್ಲ ಮತ್ತೆ ಪಾಸಿಟಿವ್ ಏನು ಮಾಡಿಲ್ಲ, ಹಣ ಒಂದು ಜಮೀನ್ ತರ ಕಾಣಿಸಿದ್ರೆ ನಿಮ್ ಫೀಲಿಂಗ್ ಹೆಂಗ ಆಯ್ತು ಸರ್? ಫಸ್ಟ್ ಕಾಣಿಸೋದಕ್ಕಿಂತ ಹೆಚ್ಚಾಗಿ ಸರ್ ನಂಗೆ ಆ ಏಜ್ ಅಲ್ಲಿ ಇನ್ಕಮ್ ಮುಂದೆ ನನಗೆ ಮನಿ ಫೋಕಸ್ ಇರ್ತದೆ. ಆ ಏಜ್ ಅಲ್ಲಿ ಮನಿ ಫೋಕಸ್ ಅಂತ ಇರುತ್ತೆ. ಇನ್ನೊಂದು ಆ ಏಜ್ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವುದೇ ವ್ಯಕ್ತಿ ಆದ್ರೂ ಒಬ್ಬ ವ್ಯಕ್ತಿಗೆ ಬೇರೆ ಕಡೆ ಫೋಕಸ್ ಹೋಗ್ತಿದೆ ಅಂತಂದ್ರೆ ಅವನಿಗೆ ಜೋಬಲ್ ದುಡ್ಡಿದೆ ಅಂತ. ಖಂಡಿತ ಖಂಡಿತ. ಒಂದು ಸೇಯಿಂಗ್ ಇದೆ, ಬಿಫೋರ್ ಬೀಯಿಂಗ್ ಎ ಫಿಲಾಸಫರ್ ಬಿ ರಿಚ್ ಅಂತ. ರಿಚ್ ಮಾತ್ರ ಫಿಲಾಸಫಿ ಮಾತಾಡಿದ್ರೆ ಮಾತ್ರ ಅದ್ ನಂಬ್ತಾರೆ. ಯಾರೋ ಒಬ್ಬ ಭಿಕ್ಷುಕ ಫಿಲಾಸಫಿ ಮಾತಾಡಿದ್ರೆ ಯಾರು ನಂಬಲ್ಲ. ನಮ್ಮ ಜೋಬಲ್ಲಿ 10 ರೂಪಾಯಿ ಇಲ್ಲ ಅಂದ್ರೆ ನಾ ಏನ್ ಮಾತು ಏನ್ ಮಾತಾಡಿದ್ರೆ ಯಾರು ಕೇಳುದಿಲ್ಲ, ಯಾರು ಕೇಳುದಿಲ್ಲ. ಆದ್ರಿಂದ ನನಗೆ ಜಮೀನ್ ಇದಾದ್ಮೇಲೆ ನನಗೇನು ಅನಿಸಿಲ್ಲ, ಜಮೀನ್ ಇದೆ ಓಕೆ, ವಾಟ್ ನೆಕ್ಸ್ಟ್. ಅಪ್ಪ ಹತ್ರ ಕೇಳ್ತಾ ಇದೀನಿ ಪೆಟ್ರೋಲ್ ಇಂದ ಹಿಡಿದೆಲ್ಲ, ಏನು ಏನು ತಪ್ಪು ಮಾಡ್ಬಿಡು ಅಂತ ವಾಪಸ್ ಕೆಲ್ಸಕ್ಕೆ ಹೋಗ್ಬಿಡೋಣ ಅನ್ನೋದೆಲ್ಲ ತೋರಿಸ್ತು. ನೀವು ಕಳ್ಸ ನಿಮ್ಮ ವರ್ಕ್ ಬಿಟ್ಟು 2 ವರ್ಷ ನೀವು ಎಲ್ಲಿ ಬೇರೆ ಏನು ಕಳ್ಸ ಮಾಡಿಲ್ಲ, ಈ ಜಮೀನ್ ರೆಡಿ ಮಾಡ್ತಾ ಇದ್ರೆ ನಿಮ್ ಡ್ಯಾಡಿ ಜೊತೆನೆ. ಸೊ ನಿಮ್ ಕೈಯಲ್ಲೂ ಏನು ಹಣ ಇಲ್ಲ, ನಿಮ್ ಒಂದೊಂದು ಸಣ್ಣ ಪುಟ್ಟ ಖರ್ಚು ಕೂಡ ನಿಮ್ಮ ಡ್ಯಾಡಿಯೇ ಕೊಡಬೇಕು ಅಲ್ವಾ? ನಿಮ್ಗೆ ಒಂದು 23 ಇಯರ್ಸ್ ಏಜ್ ಸರ್ ಆಗ. ಹೌದು ಸರ್, ಎಕ್ಸಾಕ್ಟ್ ಆಗಿ. ಸೊ ನಿಮ್ಗೆ ಅದ ನಿಮ್ಗೆ ಸ್ವಲ್ಪ ಕಷ್ಟ ಆಯ್ತು ಏನು ಇದು? ಅದು ನೀವು ಕಲ್ಸಕ್ ಹೋಗಿ ಸಾಫ್ಟ್ವೇರ್ ಫೀಲ್ಡ್ ಚಲೋ ಹಣ ಬಂದು ಫ್ರೀ ಆಗ ಫ್ರೀಡಮ್ ಆಗಿ ಇದ್ದೀರಾ. ಈಗ ಪುನಃ ನಿಮ್ ಡ್ಯಾಡಿ ಜೊತೆ ಹೋಗಿ ಡ್ಯಾಡಿ 10 ರೂಪಾಯಿ ಕೊಡಿ 100 ರೂಪಾಯಿ ಕೊಡಿ ಕೇಳು ಆತರ ಸ್ಥಿತಿ ಬಂದ್ಬಿಟ್ಟಿದೆ. ಸ್ಥಿತಿ ಬಂದಿತ್ತು. ಆಮೇಲೆ ಏನ್ ಮಾಡಿದ್ವಿ, ನೀವು ಫಸ್ಟ್ ಕಲ್ಸ ಹೋಗಕ್ ಮುಂಚೆ ಕೇಳುದು ನಿಮ್ಗೆ ಏನು ಅದು ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ. ಒಂದ್ಸಾರಿ ನೀವು ಐಟಿ ಫೀಲ್ಡ್ ಹೋಗಿ ಅಷ್ಟು ಹಣ ಬಂದು ಖರ್ಚ ಮೇಲೆ ಮಾಡಿ ಫ್ರೀ ಆಗಿ ಹೋಗ್ಬಿಟ್ಟು ಈಗ 1000 ರೂಪಾಯಿ ನೀವು ಖರ್ಚು ಮಾಡಿ ಒಂದು 100 ರೂಪಾಯಿ ನಿಮ್ ಡ್ಯಾಡಿ ಜೊತೆ ಹೋಗಿ ಕೇಳ್ಬೇಕಾಯ್ತು. ಬಹಳ ಕಷ್ಟ ಆಗ್ತಲ್ಲ ಆ ಸಿಚುವೇಶನ್? ತುಂಬಾ ಕಷ್ಟ ಆಯ್ತು. ಆಮೇಲೆ ಏನಾಯ್ತು, ಆಲ್ ಆಫ್ ಸಡನ್ ಏನ್ ಮಾಡ್ಬೇಕು, ಕ್ವಿಕ್ ಆಗಿ ಜಾಸ್ತಿ ದುಡ್ಡು ಮಾಡ್ಬೇಕು ಅನ್ನೋದೊಂದು ಐಡಿಯಾ. ಅದಕ್ಕೆ ಏನ್ ಪ್ಲಾನ್ ಹುಡುಕ್ತಾ ಇದ್ದೆ ನಾವಾಗ, ಒಬ್ಬ
ವ್ಯಕ್ತಿ ಬಂದ್ಬಿಟ್ಟು ತರಕಾರಿ ಹಾಕಿ ಆರ್ಗ್ಯಾನಿಕ್ ತರಕಾರಿ ಬೆಳೀರಿ, ತುಂಬಾ ಲಾಭ ಬರುತ್ತೆ ನೋಡಿ. ಈ ತಿಂಗಳು ಇಷ್ಟು ರೇಟ್ ಇದೆ ಟೊಮೆಟೊ, ನೆಕ್ಸ್ಟ್ 3 ತಿಂಗಳು ನೀವು ಹಾಕ್ತೀರಾ ಅನ್ಕೊಳ್ಳಿ, ಕನ್ಫರ್ಮ್ ಆಗಿ 20 ರೂಪಾಯಿ 25 ರೂಪಾಯಿ ಇದ್ದೇ ಇರುತ್ತೆ. ನೀವು ಆರಾಮಾಗಿ 1.5-2 ಲಕ್ಷ ರೂಪಾಯಿ ಬರೀ ಟೊಮೆಟೊ ಎಲ್ಲ ಬಂದ್ಬಿಡುತ್ತೆ. ಸೊ ಮೇಲ್ಗಡೆ ಪೀಸಲ್ಲಿ ಸೌತೆಕಾಯಿ ಬೆಳೀರಿ, ಇದ್ರಲ್ಲಿ ಬಂದ್ಬಿಟ್ಟು ಟೊಮೆಟೊ ಬೆಳೀರಿ, ಕೆಳಗಡೆ ಬೀನ್ಸ್ ಬೆಳೀರಿ ಅಂತ ಹೇಳಿದ್ರು. ಸೊ ಸೊ ನಾನು ಅಷ್ಟು ಕ್ಯಾಲ್ಕುಲೇಷನ್ ಆಗಿದೆ, ಕ್ಯಾಲ್ಕುಲೇಷನ್ ಹಾಕಿದ್ರೆ ಟೋಟಲ್ ಅಮೌಂಟ್ ನಂಗೆ ಎಷ್ಟು ಬರ್ತಿದೆ, ಬರೀ 3 ತಿಂಗಳಿಗೆ 6 ಲಕ್ಷ ರೂಪಾಯಿ ಬರ್ತದೆ. ಅದು ಇನ್ಸ್ಪಿರೇಷನ್ ಆಯ್ತು, ಪರವಾಗಿಲ್ಲ, ಒಂದು ಬೂಸ್ಟ್ ಕೊಟ್ಬಿಟ್ಟಿದೆ ನಿಮಗೆ. ಸೊ ಅದಕ್ಕೆ ಏನ್ ಮಾಡಿದ್ರೆ ಸಿರಿಕಲ್ಚರ್ ಆಮೇಲೆ ಮಾಡೋಣ ತಾಳು ಅಂತ ಹೇಳ್ಬಿಟ್ಟು ಫಸ್ಟ್ ತರಕಾರಿ ಆಗ್ತದೆ. ಸೊ ಸೌತೆಕಾಯಿ 1 ರೂಪಾಯಿಗೋಯ್ತು ಕೆಜಿಗೆ, ಟೊಮೆಟೊ 3 ರೂಪಾಯಿಗೋಯ್ತು, ಬೀನ್ಸ್ ಒಂದು ಮಾತ್ರ 15 ರೂಪಾಯಿಗೋಯ್ತು. ಸೊ ಮತ್ತೆ ಫೇಲ್ಯೂರ್. ಓಕೆ, ಆ ವ್ಯಕ್ತಿ ನಿಮ್ಗೆ ಆ ಐಡಿಯಾ ಕೊಟ್ಟ ವ್ಯಕ್ತಿಗೆ ಕೊಟ್ಟ ಅಂತಂದ್ರೆ ಅವ್ನು ನರ್ಸರಿ ಇದೆ, ಅವನು ಮಾಡಬೇಕಂತ ಅವನು ಅವ್ನು ಪ್ರಾಫಿಟ್. ಅಣ್ಣ ಇವತ್ತು ಅವನು ನಿಮ್ ದೇವರ್ ತರ, ಯಾಕಂದ್ರೆ ಅವ ಫೇಲ್ಯೂರ್ ನಿಮ್ಗೆ ಕೊಟ್ಟಲ್ಲ, ಆ ಫೇಲ್ಯೂರ್ ಆಗಿದಂತ ನೀವು ಸೆರಿಕಲ್ಚರ್ ಬಂದ್ಬಿಟ್ಟಿರ. ಅದೇ ನೀವು ಹೇಳೋ ತರ 3 ತಿಂಗಳು 6 ಲಕ್ಷ ಬಂದ್ರ ನೀವು ಅದೇ ಮಾಡ್ಕೊಂತೀರ, ಇದು ಮಾಡ್ತೀರ ಅಂತ ಡೌಟ್ ಆಗುತ್ತೆ. ಫ್ರಸ್ಟ್ರೇಷನ್ ಆಯ್ತು, ನಮ್ಮ ತಂದೆಗೆ ಒಂಚೂರು ಫ್ರಸ್ಟ್ರೇಷನ್ ಆಯ್ತು, ಏನ್ ಮಾಡಿದ್ರು ಫೈನ್. 2 ವರ್ಷ ಆಯ್ತು ಜಮೀನ್ ರೆಡಿ ಆಯ್ತು. ಈ ತರಕಾರಿ ಪ್ರೊಡಕ್ಷನ್ ಎಷ್ಟು ತಿಂಗಳ ಪ್ರೊಡಕ್ಷನ್ ಟೈಮ್ ಕೊಟ್ಟಿರೋ? 3 ತಿಂಗಳ 4 ತಿಂಗಳು 4 ತಿಂಗಳು ಆಗಿದ್ದು ರಿಸಲ್ಟ್ ಫೇಲ್ಯೂರ್, ಟೋಟಲ್ ಫೇಲ್ಯೂರ್. ನೆಕ್ಸ್ಟ್ ರಿಯಾಕ್ಷನ್ ಹೇಳಿ, ಫೇಲ್ಯೂರ್ ಆಗಿದ್ದು ನಿಮ್ಗೆ ಹೆಂಗೆ ಅನಿಸ್ತು, ನಿಮ್ ಡ್ಯಾಡಿ ಏನ್ ಹೇಳಿದ್ದಾರೆ? ನಮ್ ತಂದೆಗೆ ಏನಾಯ್ತು, ಯಾವಾಗ ಮೈಂಡ್ ಬಂದ ಈ ಸ್ಥಿತಿ ಬಂದ್ಮೇಲೆ ನಾವು ಸೋತ್ ಬಿಟ್ಟಿನಿ, ಏನು ಮಾಡೋಕ್ಕಾಗಲ್ಲ ಆತರ ಫೀಲಿಂಗ್ ಬಂದ? ತಂದೆಗೆ ಅವ್ರಿಗೆ ಇದು ಅನುಭವ ಇತ್ತು, ಯಾಕಂದ್ರೆ ಅವರು ಮಾರ್ಕೆಟ್ ಅಲ್ಲೇ ವ್ಯಾಪಾರಸ್ಥರಾಗಿರೋದ್ರಿಂದ ಅವ್ರಿಗೆ ಗೊತ್ತಿತ್ತು. ಬಟ್ ನನಗೆ ಆ ಏಜ್ ಅಲ್ಲಿ ನನ್ಗೆ ಸಾಲ್ತಾ ಇಲ್ಲ, ನಮ್ಮ ಅಪ್ಪ ಹತ್ರ ನಾನು ಇಸ್ಕೋತಾ ಇರೋದು. ನಿಮ್ಗೆ ಆಲ್ರೆಡಿ ಅಲ್ಲಿ 25-26 ಆಯ್ತಾ ಏಜು? ಇಲ್ಲ, ಅವಾಗ 25th 26 ಎಕ್ಸಾಕ್ಟ್ 26 ವಯಸ್ಸಲ್ಲಿ ತರಕಾರಿ ಬೆಳೆದಿದ್ದಲ್ಲ. ಸೊ ಮತ್ತೆ ನನಗೆ 500 ರೂಪಾಯಿ ಕೇಳೋದು, 100 ರೂಪಾಯಿ ಕೇಳೋದು, ನನಗೆ ಇರಿಟೇಟ್ ಆಗ್ತಿತ್ತು. ನನಗೆ ಏನಾಯ್ತು, ನನಗೆ ಆಲ್ಟರ್ನೇಟಿವ್ ಅಂತೂ ನಂಗೆ ಇದ್ದೇ ಇತ್ತು, ಕೆಲಸ ಅಂತ ಹಳೆ ಆಫೀಸ್ ಪ್ಲಾನ್ ಬಿ ಇಲ್ಲ, ಪ್ಲಾನ್ ಏನೇ ಅಷ್ಟೇನೆ. ನಂಗೆ ಹಳೆ ಆಫೀಸ್ನಂದು ಕಾಲ್ ಇತ್ತು, ಆಫೀಸ್ ಕೆಲ್ಸಕ್ಕೆ ಹೋಗ್ಬಿಡೋಣ ಅಂತ. ನಮ್ಮ ತಂದೆ ನಾನು ಅದನ್ನ ನಮ್ಮ ತಂದೆಗೂ ಹೇಳ್ಬಿಟ್ಟೆ, ಫೈನ್ ನಾನು ವಾಪಸ್ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ, ಇದು ಈ ತರಕಾರಿ ಫೇಲ್ಯೂರ್ ಆಗಿದ್ಮೇಲೆ ಹೋಗ್ಲಾಂ ಡಿಸೈಡ್ ಮಾಡಿಬಿಟ್ಟು. ಆಮೇಲೆ ನಮ್ಮ ತಂದೆ ಆಯ್ತು ಹಿಂಗಿರ್ ತೊಗೊಂಡಿದ್ದಲ್ಲ, ಬಾಳೆ ಹಾಕ್ಬಿಡೋಣ ಅಂತ ಬಾಳೆಗೆ ಅಂತ ಗುಂಡಿ ಹೊಡ್ಸೋಕೆ ಸ್ಟಾರ್ಟ್ ಮಾಡಿಸಿದ್ವಿ, ಬಾಳೆ ಹಾಕ್ಸೋಣ ಅಂತ. ಬಟ್ ಅವಾಗ ಸಡನ್ ಆಗಿ ಆಲ್ ಸಡನ್ ನನಗೆ ಮತ್ತೆ ನಾನು ಆಫೀಸ್ಗೆ ಹೋದ್ರೆ ನನ್ನಲ್ಲಿರೋ ಸ್ವಸ್ಥರ ಎನ್ವಿರಾನ್ಮೆಂಟ್ ಒಂದು ಇಷ್ಟೇ ಕತೆ, ಅಲ್ಲೂ ಸರ್ವೈವ್ ಆಗಿಲ್ಲ, ಸರ್ವೈವ್ ಆಗಿಲ್ಲ ಅನ್ನೋದೊಂದು ಬಂದ್ಬಿಡತ್ತೆ. ಸೊ ನಾನು ಸರ್ವೈವ್ ಆಗ್ಬೇಕು ಅಂತ ಏನ್ ಮಾಡಿದೆ, ಸಿರಿಕಲ್ಚರ್ ಟ್ರೈನಿಂಗ್ ಹೋದೆ. ಯಾರೋ ನನ್ನ ಫ್ರೆಂಡ್ ಹತ್ರ ಹಿಂಗೆ ಮಾತಾಡ್ಬೇಕು, ಸಿರಿಕಲ್ಚರ್ ನೋಡು ಅಂತಂದ್ರು. ಸೊ ರೇಷ್ಮೆ ಇದು ಟ್ರೈನಿಂಗ್ ಮೈಸೂರಲ್ಲಿ ನಡೀತಿ, CSRTAಯಲ್ಲಿ, ಸೆಂಟ್ರಲ್ ಗವರ್ಮೆಂಟ್ ರಿಸರ್ಚ್ ಅಂಡ್ ಟ್ರೈನಿಂಗ್ ಸೆಂಟರ್ ಇದೆ ನೋಡಿ, ಮಾನಂದವಾಡಿ ರೋಡ್, ಅದೇನಂತೀರಾ, ಶ್ರೀರಾಮ್ಪುರ ಹತ್ರ ಇದೆಯಲ್ಲ. ಹೌದು, ಅಲ್ಲಿ 35 ಡೇಸ್ ಟ್ರೈನಿಂಗ್ ಆಯ್ತು. ಓಕೆ, ಫೈನ್ ಫೈನ್. 35 ಡೇಸ್ ಟ್ರೈನಿಂಗ್ ಆಯ್ತು, ಅಲ್ಲೊಂದು ಒಂದು ತಿಂಗಳಿದ್ದೆ. ಆಮೇಲೆ ಆಯ್ತು, ರೇಷ್ಮೆ ಮಾಡ್ತೀನಿ ಅಂತ ಬಂದೆ, ತಂದೆಗೆ ಅಪ್ರೋಚ್ ಮಾಡಿದೆ, ಅವ್ರಿಗೆ ಒಂದ್ ಸ್ವಲ್ಪ ನಂಬಿಕೆ ಬಂತು. ಓಕೆ, ಅವ್ರು ಹೇಳಿದ್ದು ಇದೊಂದೇ ಕೊನೆ ಪ್ರಯತ್ನ, ಇದಾದ್ಮೇಲೆ ಮುಗೀತು, ಏನು ಇಲ್ಲ ಸಕ್ಸಸ್ ಇಲ್ಲ ಅಂತ ವಾಪಸ್ ಕೆಲಸಕ್ಕೆ ಹೋಗಬೇಕು. ಇಲ್ಲ, ಏನು ಕೈಯಲ್ಲಿಲ್ಲ, ನಾನು ಏನು ಮಾಡೋದಕ್ಕಾಗಲ್ಲ, ನೀನು ಬೇರೆ ಯೋಚನೆ ಮಾಡಲೇಬೇಕು ಪರಿಸ್ಥಿತಿ ಅಂತ ಹೇಳಿದ್ರು. ಫೈನ್ ಅಂತ ನಾನು ಏನು ಮಾಡಿದೆ, 1 ತಿಂಗಳು ಟ್ರೈನಿಂಗ್ ಮುಗಿಸ್ಕೊಂಡೆ, ಇಲ್ಲಿ ಬಂದೆ ಅದೇ ಜೋಶಲ್ಲಿ ವಾಪಸ್ ತರಕಾರಿ ಹೆಂಗೆ ಬೆಳೀತೆ ಆ ಜೋಶಲ್ಲಿ ಶುರು ಮಾಡಿದೆ. ಆದರೆ ಏನು ಪ್ರಾಬ್ಲಮ್ ಏನು ಅಂತಂದ್ರೆ, ಇಲ್ಲಿರೋ ಲೋಕಲ್ ಅವ್ರಿಗೆ ಯಾರಿಗೂ ರೇಷ್ಮೆ ಬಗ್ಗೆ ನಾಲೆಜ್ ಅನ್ನೋದೇ ಇಲ್ಲ. ನಾಲೆಜ್ ಇರೋದು ನನ್ನೊಬ್ಬನಿಗೆ, ಬೇಸಿಕಲಿ ನನಗೆ ಅಗ್ರಿಕಲ್ಚರ್ ಬಗ್ಗೆ ನಾಲೆಜ್ ಕಮ್ಮಿ ಅಂತದ್ರಲ್ಲಿ ನಾನೇ ಇವ್ರಿಗೆ ಟ್ರೈನ್ ಮಾಡಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತು. ಫೈನ್ ಅಂತ ಹೇಳಿ ಇವರು ಪಾಪ ನಾನು 35 ದಿವಸ ನಾನು ಟ್ರೈನ್ ಮಾಡಿ ರೇಷ್ಮೆ ಶುರು ಮಾಡಿದ್ವಿ. ಸೊ ಫಸ್ಟ್ ಬ್ಯಾಚ್ ರೇಷ್ಮೆ 6 ತಿಂಗಳಾಯ್ತು ಪ್ಲಾಂಟೇಷನ್ ಆಗಿ, ರೇಷ್ಮೆ ಶುರು ಮಾಡೋದಕ್ಕೆ 6 ತಿಂಗಳಾಯ್ತು. ಸೊ 6 ತಿಂಗಳಲ್ಲಿ ಎಲೆ ಪ್ರೊಡಕ್ಷನ್ ಆಯ್ತು, ಅಷ್ಟರೊಳಗೆ ಮನೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡ್ವಿ, ಸಬ್ಸಿಡಿನೂ ಬೇಗ ಬೇಗ ದುಡ್ಡು ಬಂತು, ಡ್ರಿಪ್ ಇರಿಗೇಷನ್ ಮಾಡಿದ್ವಿ, ಡ್ರಿಪ್ ಇರಿಗೇಷನ್ ಕೂಡ ನಮ್ಗೆ ಗೌರ್ಮೆಂಟ್ ಇಂದ ದುಡ್ಡು ಬಂತು. ಸೊ ದುಡ್ಡೆಲ್ಲೂ ಖರ್ಚಾಗಿಲ್ಲ ನಮಗೆ, ರೇಷ್ಮೆ ಮಾಡೋದಕ್ಕೆ, ರೇಷ್ಮೆ ಶುರು ಮಾಡೋದಕ್ಕೆ ನಂಗೆ ದುಡ್ಡೆಲ್ಲೂ ಖರ್ಚಾಗಿಲ್ಲ, ಎಲ್ಲ ಗೌರ್ಮೆಂಟ್ ಇಂದ ಸಪೋರ್ಟ್ ಬಂತು, ಎಲ್ಲ ದುಡ್ಡು ವಾಪಸ್ ಬಂತು. ಆಮೇಲೆ ಫಸ್ಟ್ನೇ ಬ್ಯಾಚ್ ಅಲ್ಲಿ ಏನಾಯ್ತು ನಮಗೂ ಗೊತ್ತಿಲ್ಲ, ಹೊಸ ಮನೆ ಅಲ್ವಾ ರೇಷ್ಮೆ ಮನೆ, ಅಲ್ಲೊಂದು ಸಣ್ಣ ಕಪ್ಪು ಇರುವೆ ಇತ್ತು, ನಮ್ಗೆ ಗೊತ್ತಿಲ್ಲ. ಸೊ ಇರುವೆಗೆ ಏನ್ ಮಾಡ್ಬೇಕು, ಮನೆಯಲ್ಲೇ ಇರುವೆ ಬಂದ್ರೆ ಏನ್ ಮಾಡ್ತೀವಿ, ಇರುವೆ ಪೌಡರ್ ಹಾಕ್ತಿವಿ. ಹೌದು, ಅದೇ ರೀತಿಯಲ್ಲಿ ನಾನು ಒಂದು 2 ಗ್ರಾಮ್ಸ್ ಅಲ್ಲಿ ಒಂದು ಕಾರ್ನರ್ ಅಲ್ಲಿ ಹಾಕಿದೆ. ಓಕೆ, ನನಗೆ ಗೊತ್ತಿಲ್ಲ ಕೆಮಿಕಲ್ಸ್ ತೊಗೊಂಡೋಗ್ಬಾರ್ದಂತ. ಓಕೆ, ಫಸ್ಟ್ ಬ್ಯಾಚ್ ಅಲ್ಲಿ ಟೋಟಲ್ ರೇಷ್ಮೆ ಹುಳ ಎಲ್ಲ ಸತ್ತೋಯ್ತು, ಎಲ್ಲ ಸತ್ತು ಆಗಿದೆ. ಸೊ ಫಸ್ಟ್ ಬ್ಯಾಚ್ ಅಲ್ಲಿ ನೀವು ಏನೇನ್ ಮಾಡಬಾರ್ದು ಸಿರಿಕಲ್ಚರ್ ಅಲ್ಲಿ ಎಲ್ಲ ಮಾಡಿ ಅಷ್ಟು ಮಾಡಿದೆ. ಸೊ ಫಸ್ಟ್ ಬ್ಯಾಚ್ ಟೋಟಲ್ ಆಗಿ ಹೋಯ್ತು, ಬರೀ 4,000 ರೂಪಾಯಿ ದುಡ್ಡು ಬಂತೆ. ಓಕೆ ಓಕೆ, ವೇಸ್ಟೇಜ್ ಮಾರಿದಕ್ಕೆ. ಓಹೋ, ಏನೇನ್ ತಪ್ಪು. ಅದಾದ್ಮೇಲೆ ಸೆಕೆಂಡ್ ಬ್ಯಾಚ್ ಮಾಡಿದೆ ಸರ್, ಸೆಕೆಂಡ್ ಬ್ಯಾಚ್ ಇಮಿಡಿಯೇಟ್ ಆಗಿ 65,000 ರೂಪಾಯಿ, ದಟ್ ವಾಸ್ ಮೈ ಫಸ್ಟ್ ಇನ್ಕಮ್ ಇನ್ ಮೈ ಜಮೀನಲ್ಲಿ. 25,000 ರೂಪಾಯಿ ಬಂಡವಾಳ ಹಾಕಿ 65,000-70,000 ರೂಪಾಯಿ ದುಡ್ಡು ವಾಪಸ್ ಬಂತು. ಅದ್ರಲ್ಲಿ 25 ತೆಗೆದ್ರು ಅವತ್ತು ನನಗೆ ಕಾನ್ಫಿಡೆನ್ಸ್ ಬಂತು, ಸರ್ವೈವ್ ಆಗ್ತೀನಿ ಅಂತ. ಪ್ರೊಡಕ್ಷನ್ ಜಾಸ್ತಿ ಮಾಡಿದೆ, ಎಲ್ಲಾನು ಮಾಡಿದೆ. ಇವತ್ತು ಕೂಡ ನಾನು 300 ಕೆಜಿ ಏನು ಪ್ರೊಡಕ್ಷನ್ ಮಾಡ್ತಿದ್ದೀನಿ, 500 ಕೆಜಿನೂ ಮಾಡ್ಕೋಬೋದು. ಓಕೆ ಓಕೆ, ಬಟ್
ನನ್ನ ಅವಶ್ಯಕತೆ ಅಷ್ಟಿಲ್ಲ. ಓಕೆ ಓಕೆ. ಜಾಸ್ತಿ ದುಡ್ದು ಜಾಸ್ತಿ ದುಡ್ಡು ಎತ್ತಿಡೋ ಅಂತ ಕಾನ್ಸೆಪ್ಟ್ ನನಗಿಲ್ಲ. ಬೆಸ್ಟ್ ಮಾಡಲ್ಲ. ಓಕೆ ಖಂಡಿತ. ಸರ್ವೈವಲ್ ನಂಗೆ ಸಾಕು. ಓಕೆ ಸರ್. ನನಗೆ ಪ್ರತಿ ಒಂದು ವರ್ಷಕ್ಕೊಂದ್ಸತಿ ನಾನು ಹಿಮಾಲಯಸ್ಗೆ ಹೋಗ್ತೀನಿ, ವೈಫ್ ಜೊತೆ ಒಂದು ಟ್ರಿಪ್ ಹೋಗ್ತೀನಿ, ಮತ್ತೆ ಫ್ಯಾಮಿಲಿ ಜೊತೆ. ಇದಿಷ್ಟಕ್ಕೆ ನನ್ನ ಲೈಫ್ ಒಂದ್ ಸ್ಕ್ವೇರ್. ಅದೇ ಸರ್, ಇದು ಆಡಂಬರ ಜೀವನ. ಇದು ನಿಮ್ ಲೈಫ್ ಅಲ್ಲಿ ಅದಾದ ಫಸ್ಟ್ ನಿಮ್ಗೆ ಅಗ್ರಿಕಲ್ಚರ್ ಲ್ಯಾಂಡ್ ತಗೊಳ್ಳ ಅಂತ ನೀವು ನಿಮ್ ಡ್ಯಾಡಿ ಡಿಸೈಡ್ ಮಾಡ್ತೀರಾ. ಆಮೇಲೆ ಸುಮಾರು 2 ವರ್ಷ ಎಲ್ಲ ಕಡೆ ನಾರ್ತ್ ಸೌತ್ ಈಸ್ಟ್ ಸೌತ್ ಎಲ್ಲ 4 ಡೈರೆಕ್ಷನ್ ಎಲ್ಲ ಕಡೆ ಹುಡುಕಾಡಿ ಹುಡುಕಾಡಿ 2 ವರ್ಷ ಆಗಿದ ಮೇಲೆ ಈ ಜಮೀನ್ ಸಿಗ್ತಾ ಇದೆ. ಸಿಕ್ಕಿದೆ ಬಹಳ ಖುಷಿ. ಒಳಗಡೆ ಬಂದು ನೋಡಿದ ಫುಲ್ ಕಲ್ಲು ಇದೆ ಅಲ್ಲಿ ಅಲ್ವಾ. ಆ ಕಲ್ಲೆಲ್ಲ ಕ್ಲಿಯರ್ ಮಾಡಬೇಕು. ಫುಲ್ ಸೆಟ್ ಮಾಡೋದಕ್ಕೆ ಇನ್ನೊಂದು 2 ವರ್ಷ 4 ವರ್ಷ ಆಯಿತು. ಆಮೇಲೆ ನೀವು ಬಂದು ವೆಜಿಟೇಬಲ್ ಫಾರ್ಮಿಂಗ್ ಮಾಡ್ತೀರ, 4 ತಿಂಗಳು ಆಗ್ತೀವಿ, ಟೋಟಲ್ ಲಾಸು. ಓಕೆ, ನೆಕ್ಸ್ಟು ಆಮೇಲೆ ಇಷ್ಟು ಆಲ್ಮೋಸ್ಟ್ ನಿಮ್ಮ ಜರ್ನಿ 5 ಇಯರ್ಸ್ ನೀವು ಏನು ಸುಖ ನೋಡಿಲ್ಲ, ಕಷ್ಟನೇ. 5 ವರ್ಷ ಕಷ್ಟನೇ, ದಿನ ಕಷ್ಟನೇ. ನನಗೇನಿಸುತ್ತೆ ಮುಂದಕ್ಕೆ ನೋಡೋ ಕಷ್ಟನೇ ಆಲ್ರೆಡಿ ಮುಗಿಸ್ಬಿಟ್ಟಿದ್ದೀನಿ ಅಂತ ಅನ್ಸುತ್ತೆ. ಹೌದೌದು. ಸೊ ಯಾಕೆ ಹೇಳ್ತೀನಿ ಸರ್, ಒಂದು 5 ವರ್ಷ ನೀವು ಅಷ್ಟು ಶ್ರಮ ಕಷ್ಟ ಎಲ್ಲ ನೀವು ನೋಡಿದಿರಾ. ಆಮೇಲೆ ಈ ರೇಷ್ಮೆಯಲ್ಲಿ ಬಂದು ಇದ್ರಲ್ಲಿ ಫಸ್ಟ್ ಅದು ರೇಷ್ಮೆನು ಫಸ್ಟ್ ಬ್ಯಾಚ್ ನೀವು ಹೇಳಿದ ತರ ಇರುವೆ ಬಂದು ಪೌಡರ್ ಹಾಕಿ ಆ ಫುಲ್ ಬ್ಯಾಚ್ ಔಟು, ಬರೀ 4 ಸಾವಿರ ಕೈಯಲ್ಲಿ ಹಣ ಸಿಕ್ಕಿದ್ದು. ಆನಾಲು ಅಷ್ಟು ಕಾನ್ಫಿಡೆಂಟ್ ಆಗಿ ನೀವು ಹೋಗಿ 2ನೇ ಬ್ಯಾಚ್ ಮಾಡಿ 65,000 ಲಾಭ ಸಿಗ್ತೀರ. ಅಲ್ಲಿಂದ ಸ್ಟಾರ್ಟ್ ಆಯ್ತು ನಿಮ್ ಜರ್ನಿ. ನನ್ನ ಅಲ್ಲಿಂದ ನನ್ನ ಜರ್ನಿ. 65,000 ಹಣ ಕೈಯಲ್ಲಿ ಬರೋಕ್ಕೆ ನೀವು ಶ್ರಮ ಪಟ್ಟಿದ್ದು ಆಲ್ಮೋಸ್ಟ್ 6 ಇಯರ್ಸ್ ಹೇಳ್ಬೋದಾ. ನಿಮ್ ಲೈಫ್ ಅಲ್ಲಿ 6 ವರ್ಷ ನೀವು ಕೊಟ್ಟಿದ್ದೀರ 65,000 ನಿಮ್ ಕೈಯಲ್ಲಿ ಬರೋದಕ್ಕೆ. ಇದು ಯಾಕೆ ಹೇಳ್ತೀನಿ ಅಂತ, ಈ 6 ವರ್ಷ ನೀವು ಪಟ್ಟ ಶ್ರಮ ಎಲ್ಲ ಯುವಕರು ಈ ವಿಡಿಯೋ ನೋಡೋರಿಗೆ ನೀವು ಒಂದು ಇನ್ಸ್ಪಿರೇಷನ್, ಒಂದು ಕಾನ್ಫಿಡೆನ್ಸ್ ಬರಬೇಕು. ಎಷ್ಟು ಕಷ್ಟ, ಎಷ್ಟು ಒಂದು ದಿನ, ಒಂದು ತಿಂಗಳು ಅಲ್ಲ, ಒಂದು ವರ್ಷ ಅಲ್ಲ, 6 ವರ್ಷ ನಿಮ್ಮ ಶ್ರಮ, ನಿಮ್ಮ ಹಾರ್ಡ್ ವರ್ಕ್ ಈಗ ಈ ರಿಸಲ್ಟ್ ಇಲ್ಲಿ ಕಾಣಿಸ್ತಾ ಇದೆ. ಈ ರೇಷ್ಮೆ ಈ ಫಾರ್ಮ್ ಫಸ್ಟ್ ಇಲ್ಲಿ ಒಂದು ಗಿಡ ಬೆಳೀತದೇ ಅದು ನಿಮ್ಮ ಕಷ್ಟ. ನೀವು ನಿಮ್ಮ ಕಲ್ಸಾದಲ್ಲಿ ನಿಮ್ಮ ಹಾರ್ಡ್ ವರ್ಕ್ ಇದೆ, ಅಲ್ಲಿ ಒಂದು ರೇಷ್ಮೆ ಪ್ರೊಡಕ್ಷನ್ ಯೂನಿಟ್ ಇದೆ, ಅದು ಎಲ್ಲ ನಿಮ್ಮ ಈ 6 ವರ್ಷ ನಿಮ್ಮ ಹಾರ್ಡ್ ವರ್ಕ್ ನಿಮ್ಮ ಕಷ್ಟಕ್ಕೆ ಬಂದ ರಿಸಲ್ಟ್ ಅದು. ಇದು ವಿಡಿಯೋ ನೋಡೋರು ಎಲ್ಲ ಒಂದು ಯುವಕರು ಮತ್ತಲ್ಲ 50 ವಯಸ್ಸು 100 ವಯಸ್ಸಿರೋರು ಕೂಡ ಹೋಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಲ್ಲ. ಏಜ್ ಏನು ಇಲ್ಲ, ನಿಮ್ಮ ಮನಸ್ಸಲ್ಲೇ ಇದೆ ಅದು. ಈ ಕಾನ್ಫಿಡೆನ್ಸ್ ಇದೆಲ್ಲ ನಿಮ್ಮ ಲೈಫ್ ಸ್ಟೋರಿ, ರಿಯಲ್ ಸ್ಟೋರಿ ನೋಡ್ಬಿಟ್ಟು ಅವರಿಗೆಲ್ಲ ಬರಬೇಕು ಸರ್. ಒಂದೊಂದ್ಸಾರಿ ಇದು ಈ ಜಮೀನ ಒಂದು ಇನ್ಸ್ಪಿರೇಷನ್, ಒಂದು ಸಿಟಿಯಲ್ಲೇ ಹುಟ್ಟಿದವರು ಅಲ್ಲೇ ಬೆಳೆದವರು. ಬೆಂಗಳೂರು ಥರ ಒಂದು ಫಾಸ್ಟ್ ಪೇಸ್ಡ್ ಸಿಟಿ, ಫುಲ್ ಎಂಟರ್ಟೈನಿಂಗ್ ಸಿಟಿ ಅದು ಅಲ್ವಾ. ಆ ಲೈಫ್ ಸ್ಟೈಲ್ ಬಿಟ್ಟು ಈ ಲೈಫ್ ಸ್ಟೈಲ್ ನೀವು ಬಂದು, ಓಕೆ ಸರ್ ನೀವು ಬಿಸ್ನೆಸ್ ಮಾಡಿ ಸಕ್ಸಸ್ ಮಾಡಿದ್ದೀರಾ, ಈಗ ನಿಮ್ಗೆ ಹಣ ಬರ್ತದೆ ಎಲ್ಲ ಇದೆ, ಈ ಲೈಫ್ ಸ್ಟೈಲ್ ಚೇಂಜ್ ಇದಲ್ಲ, ಇದು ಹೆಂಗೆ ಬ್ಯಾಲೆನ್ಸ್ ಮಾಡ್ತೀವಿ ಅದು ಹೇಳಿ. ಯಾಕಂದರೆ ಸಿಟಿಲಿಂದು ಸಿಟಿ ಲೈಫ್, ಬೆಂಗಳೂರು ಲೈಫ್ ಬಿಟ್ಬಿಟ್ಟು ಇಲ್ಲಿ ಈ ಬಂದು ಒಂದು ಸಾಲಿಟರಿ ಲೈಫ್ ಅಲ್ವಾ ಸರ್. ಆ್ಯಕ್ಚುಲಾಗಿ ಲೈಫ್ ಸ್ಟೈಲ್ ಅನ್ನೋದು ಏನಿದೆಯಲ್ಲ ನನ್ನ, ಈಗ ಫಾರ್ ಎಕ್ಸಾಂಪಲ್ ಆಗಿ ಈಗ ನೀವು ವಿಡಿಯೋ ಮಾಡ್ತಿದ್ದೀರಾ, ಯಾವುದೋ ಒಂದು ಪೇಜ್ಗೆ ಹೋಗ್ತಾ ಇದೆ, ಅದು ಇಂಟರ್ವ್ಯೂ ಮಾಡ್ತಿದ್ದೀರಾ ಅಂತ, ನಾನು ನಿಮಗೆ ಇನ್ನೊಂದು ತುಂಬ ಕಷ್ಟಪಡ್ತಿದ್ದೆ ಸರ್, ಹಂಗೆ ಮಾಡ್ತಿದ್ದೆ ಸರ್ ಅಂತ ಕುಕಪ್ ಮಾಡ್ಬಿಟ್ಟು ನಾನು ಸ್ಟೋರೀಸ್ ಹೇಳ್ಬೋದು. ಬಟ್ ಇಲ್ಲ, ಲೈಫ್ ಸ್ಟೈಲ್ ತುಂಬ ಚೆನ್ನಾಗಿದೆ. ನಾನು ಬೆಂಗಳೂರಲ್ಲಿ ಕೆಲಸಕ್ಕೆ ಹೋಗ್ತಿದ್ರೆ ತಿಂಗಳಲ್ಲಿ ನಂಗೆ 4 ಶನಿವಾರ ಭಾನುವಾರ ಆ ಥರ 8 ದಿವಸ ರಜಾ ನನಗೆ. ಓಕೆ. ಆದರೆ ಇಲ್ಲಿ ನನಗೆ ತಿಂಗಳಲ್ಲಿ ಬರೀ 14 ದಿವಸ ನಾನು ಕೆಲಸ ಮಾಡೋದು, ಇನ್ನು 16 ದಿವಸ ನಾನು ಬೆಂಗಳೂರಲ್ಲಿ ಇರ್ತೀನಿ. ನನ್ನ ಫ್ಯಾಮಿಲಿ ಜೊತೆ ಇರ್ತೀರಾ, ವೈಫ್ ಮಕ್ಕಳ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಟೈಮ್ ಸಿಗ್ತದೆ. ಹೌದು, ನಾನು ಟ್ರಾವೆಲ್ ಮಾಡ್ತೀರಾ, ಟೂರಿಂಗ್ ಮಾಡ್ತೀರಾ, ನೀವು ಹಿಮಾಲಯ ಎಲ್ಲ ಹೋಗಿ ಬರ್ತೀರಾ, ಎಲ್ಲದೂ ಎಂಜಾಯ್ಮೆಂಟ್. ಹಣ ಬೇಕಾ? ಹಣ ಇಲ್ಲೇ ಬಂದ್ಬಿಡ್ತಾರೆ. ಯಾವುದು ಚೇಂಜ್ ಆಗಿಲ್ಲ, ನಾನು ಅದಕ್ಕಿಂತ ತುಂಬಾ ಇಂಪ್ರೂವೈಸ್ಡ್ ಆಗಿ. ತಿಂಗಳಲ್ಲಿ 30 ದಿನಗಳು ಬೇರೆ 14 ದಿನ ನೀವು ಹಾರ್ಡ್ ವರ್ಕ್ ಮಾಡ್ತೀರಾ, ಮತ್ತೆ ಉಳಿದ 16 ಡೇಸ್ ನೀವು ಎಂಜಾಯ್ ಮಾಡ್ತಾ ಇದ್ದೀರಾ ಅಲ್ವಾ. 16 ಡೇಸ್ ಗಾರ್ಡನ್ ಯಾರು ನೋಡ್ಕೋತಾರೆ, ತೋಟ ಯಾರು ನೋಡ್ಕೋತಾರೆ ಅನ್ನೋದು ಕ್ವಶನ್ ಇರ್ಬೋದು. ಅದನ್ನ ಲೇಬರ್ಸ್ ನೋಡ್ಕೋತಾರೆ, ಕೆಲ್ಸದವ್ರು ನೋಡ್ಕೋತಾರೆ. ನಾನು ಏನಕ್ಕೆ ಅದ್ರಲ್ಲಿ ಇಂಟರ್ಫಿಯರ್ ಆಗಲ್ಲ ಅನ್ನೋದಕ್ಕೆ, ನನಗೊಬ್ರು ಹಳೇ ಬಾಸ್ ನನ್ಗೆ ಹೇಳ್ಕೊಟ್ಟಿದ್ರು ಒಂದು ಮಾತು ಹೇಳಿದ್ರು, ನಿಮ್ಮ ಕೆಲ್ಸದವ್ರನ್ನ ನೀವು ನೋಡ್ಕೊಳ್ಳಿ, ಅವರು ನಿಮ್ಮ ಕೆಲಸ ನೋಡ್ಕೋತಾರೆ. ಅದೇ, ಯು ಟೇಕ್ ಕೇರ್ ಆಫ್ ದೇರ್ ನೀಡ್ಸ್. ಅವ್ರಿಗೆ ಏನು ಬೇಕೋ ನೀವು ಮಾಡಿಸ್ಕೊಡಿ. ನಿಮ್ಮ ಅವ್ರಿಗೆ ಏನು ಬೇಕೋ, ಯಾವ ರೀತಿಯಲ್ಲಿ ಬೇಕೋ, ಒಂದು ಮೆಡಿಕಲ್ ಆಗಿರ್ಬೋದು, ಒಂದು ಊಟ ಆಗಿರ್ಬೋದು, ಒಂದು ಪ್ರೀತಿಯಿಂದ ಒಂದು ಬಟ್ಟೆ ಆಗಿರ್ಬೋದು, ಒಂದು ರೆಸ್ಪೆಕ್ಟ್ ಮೇನ್ ಥಿಂಗ್ ಇದೆ. ರೆಸ್ಪೆಕ್ಟ್ ಚಿಕ್ಕ ಹುಡುಗ ಆಗಿದ್ರು ಏಕವಚನದಲ್ಲಿ ಮಾತಾಡಿಸ್ಬಾರ್ದು ಹಳ್ಳಿ ಜನಗಳಿಗೆ ಎಸ್ಪೆಷಲಿ. ಹೌದು, ಬೇರೆಯವ್ರು ನನಗೆ ಇಲ್ಲ, ನನ್ನ ಪಾಲಿಸಿ ಎಲ್ಲರಿಗೂ ಮರ್ಯಾದೆ ಕೊಟ್ಟು ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನನ್ನ ಕೆಲಸನ ಅವ್ರು ಆಟೋಮೆಟಿಕ್ ನೋಡ್ಕೊಂಡ್ರೆ. ನೋಡಿ, ಇದೆಲ್ಲ ಪ್ಯೂನಿಂಗ್ ಎಲ್ಲ ಮಾಡಿದಾರಲ್ಲ, ಇದು ನೀನು ಹೇಳೋದಕ್ಕಲ್ಲ, ಅವರೇ ಅವ್ರ ಕೆಲಸ. ಇದು ಸರ್, ಹೆಚ್ಚಾನ ಜನ ಅವರು ಈ ಫಾರ್ಮಿಂಗ್ ಅಗ್ರಿಕಲ್ಚರ್ ಒಳಗಡೆ ಬಂದವರು, ಇನ್ವೆಸ್ಟ್ಮೆಂಟ್ ಮಾಡಿದವರು, ಯಾರೋ ಒಬ್ಬರು ಫ್ಯಾಮಿಲಿ ಸೆಟಪ್ ಮಾಡ್ತಾರೆ, ನಾ ಇದು ಮಾಡಿ ಅದು ಮಾಡಿ ಸರ್, ಲೇಬರ್ ಸರಿಯಾಗಿ ನೋಡಿಲ್ಲ, ಅವ್ರು ಹಿಂಗೆ ಮಾಡಿದ್ರೆ ನಮ್ಗೆ ಲಾಸ್ ಆಗಿದೆ. ಅದೇ ನೀವು ಅವರು ಅವ್ರಿಗೆ ಏನ್ ಬೇಕೋ ನೀವು ನೋಡಿಲ್ಲ, ಅವ್ರು ಯಾಕೆ ನಿಮ್ಗೆ ನೋಡ್ತಾರೆ. ಅಲ್ಲ, ನಾನು ಹೇಳೋದು ಲೇಬರ್ಸ್ಗೆ ಜಸ್ಟ್ ದುಡ್ಡು ಕೊಟ್ಬಿಟ್ರಲ್ಲ, ನಮ್ಮ ಅವ್ರ ಮಧ್ಯದಲ್ಲಿ ಒಂದು ಬಾಂಡಿಂಗ್ ಬೆಳಿಬೇಕು, ನಾವು ನಮ್ಮ ಅವ್ರ ಮಧ್ಯದಲ್ಲಿ ಒಂದು ರಿಲೇಷನ್ಶಿಪ್ ಬೆಳಿಬೇಕು, ಅದೊಂದು ಅವ್ರಿಗೊಂದು ಇವ್ರು ನಮ್ಮವರು ಅಂತ ಅನ್ನಿಸ್ಬೇಕು. ಇವಾಗ ನಾನು ಏನು ಕೆಲಸನೇ ಹೇಳಲ್ಲ, ಅವರೇ ಈಗ ಅವರೇ ಒಂದು ಟೈಮ್ ಟೇಬಲ್ ಫಿಕ್ಸ್ ಮಾಡ್ಕೊಂಬಿಡ್ತಾರೆ ಸರ್, ಇದು 3 ದಿವಸ ಕಡ್ಡಿ ಕಟ್ ಮಾಡ್ಬಿಡ್ತೀವಿ, 3 ದಿವಸ ಇನ್ನೊಂದು ದಿವಸ ಡ್ರಿಪ್ ತೆಗೆದು ಬಿಡ್ತೀವಿ, 1 ದಿವಸ ಟ್ರ್ಯಾಕ್ ತೋರಿಸ್ಬಿಡೋಣ, ಆಮೇಲೆ ಅವರೇ ಎಲ್ಲ ಪ್ಲಾನ್ ಮಾಡ್ಬಿಡ್ತಾರೆ. ಹೌದು ಹೌದು. ಯಾಕಂದ್ರೆ ನಾನು
ಅವ್ರ ಕೆಲಸದಲ್ಲಿ ನಾನು ಇಂಟರ್ಫಿಯರ್ ಆಗಲ್ಲ, ಅವ್ರ ನನ್ನ ಕೆಲಸದಲ್ಲಿ ಅವ್ರು ನಂಗೆ ಇಂಟರ್ಫಿಯರ್ ಮಾಡಲ್ಲ. ಓಕೆ ಓಕೆ ಸರ್, ನಾನು ಅವ್ರನ್ನ ನೋಡ್ಕೋತೀನಿ, ಅವ್ರು ನನ್ನ ಕೆಲಸ ನೋಡ್ಕೋತಾರೆ. ಓಕೆ ಓಕೆ. ಇಲ್ಲ ನಾನು ನೀವು ಮಾಡ್ತಿರೋ ಕೆಲಸನ ಅವ್ರು ಏನೋ ಕೆಲಸ ಮಾಡ್ತಿರೋ ಹಿಂದೆಗಡೆ ಹಿಂಗೇ ನಿಂತಿದ್ರೆ ಖಂಡಿತವಾಗ್ಲೂ ಯಾರು ಮಾಡಲ್ಲ. ಈಗ ನಾನು ಆಫೀಸಲ್ಲಿ ನಾನು ಕೂತ್ಕೊಂಡು ಕೆಲಸ ಮಾಡ್ತಿದ್ರೆ ಬಾಸ್ ಹಿಂದೆಗಡೆ ನಿಂತಿದ್ರೆ ನಾನು ಮಾಡಕ್ ನಂಗೆ ಮಾಡಕ್ ಆಗಲ್ಲ. ಫ್ರೀ ಕೊಡಬೇಕು ಸರ್ ಕೆಲಸ. ಎಲ್ಲರೂ ಲೀಜರ್ ತಗೊಂಡೇ ತಗೊಂತಾರೆ, ಯಾರು ಫುಲ್ ಕೆಲಸ ಮಾಡಲ್ಲ. ಕಂಪ್ನಿಲೂ ಅಷ್ಟೇ, ಬಾಸ್ ಇಲ್ಲ ಅಂತಾರೆ ಒಂದ್ ದಿವಸ, ಬಾಸ್ ಒಂದು ವೀಕೆಂಡ್ ಒಂದು ಫ್ಯಾಮಿಲಿ ಟ್ರಿಪ್ ಹೋದ ಅಂತಂದ್ರೆ ಎಲ್ಲ ಓದ್ಲ ಹೊಡ್ಕೊಂಡು ಒಂದ್ ವಾರ ಇರ್ತಾರೆ. ಇವ್ರು ಓದ್ಲ ಹೊಡೋದ್ರಲ್ಲಿ ತಪ್ಪೇನಿದೆ? ಖಂಡಿತ ಖಂಡಿತ. ಅದನ್ನ ಫ್ರೀ ಕೊಡಬೇಕು, ಬಿಟ್ಬಿಟ್ಟು ತಗೋಬೇಕು. ಕೆಲಸ ಯಾವ ಟೈಮಲ್ಲಿ ತಗೋಬೇಕು ಅಷ್ಟ್ರಲ್ಲಿ ಮಾತ್ರ ತಗೋಬೇಕು. ಕಾಸು ಕೊಡ್ತಿದ್ದೀನಿ ಅಂತ ದಿನ 365 ದಿವಸ ಹಿಂಸೆ ಕೊಡೋದು ತುಂಬಾ ತಪ್ಪು. ನಾನು ಅದನ್ನ ಇಂಪ್ಲೈ ಮಾಡ್ಕೋತೀನಿ. ಸರ್, ನೀವು ಏನ್ ಮಾತು ಹೇಳಿದಾಳು, ನಿಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಮ ಅನುಭವ ನೀವು ಶೇರ್ ಮಾಡ್ತಾ ಇದ್ದೀರಾ. ಸೊ ಇದು ಒಂದು ಸತ್ಯ ಮಾತು, ಇದು ಎಲ್ಲರೂ ಫಾಲೋ ಮಾಡಿ ಅಂದ್ರೆ ಅವ್ರಿಗೂ ಲೇಬರ್ ಪ್ರಾಬ್ಲಮ್ಸ್ ಬರಲ್ಲ, ಲೇಬರ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಈಸಿ ಆಗ್ಬೋದು. ಸುಮ್ನೆ ಯಾವ ಏನ್ ಲಾಸ್ ಆಗಿದ್ರು ಲೇಬರ್ ಸರಿ ಮಾಡಿದ್ದಾರೆ. ಲೇಬರ್ಸ್ ಪ್ರತಿಯೊಂದು ಊರಲ್ಲೂ ಇದಾರೆ, ಪ್ರತಿಯೊಬ್ಬರಿಗೂ ಕೆಲಸದ ಅವಶ್ಯಕತೆ ಇದೆ, ಪ್ರತಿಯೊಂದು ಜಾಗದಲ್ಲೂ ಇದೆ. ಆದ್ರೆ ಇವ್ರು ನಡ್ಕೊಳ್ಳೋ ರೀತಿ, ಇವ್ರು ನೋಡ್ಕೊಳ್ಳೋ ರೀತಿ ತುಂಬಾ ಮುಖ್ಯ, ತುಂಬಾ ಮುಖ್ಯ. ಈಗ ಅದೇ, ಈಗ ಎಷ್ಟೋ ಒಂದು ಊರುಗಳ ಹೆಸರು ನಾನು ಹೇಳಲ್ಲ, ಬಟ್ ಆ ಊರಲ್ಲಿ ಬರೀ ಅರ್ಧ ದಿವಸಕ್ಕೆ 500 ರೂಪಾಯಿ ಕುಡಿಯೋದಕ್ಕೆ ಎಲ್ಲದಕ್ಕೆ ಎಲ್ಲ ಮಾಡ್ತಾರೆ. ಬಟ್ ಇಲ್ಲೆಲ್ಲ ಬೆಳಗ್ಗೆ 9:00 ಬರ್ತಾರೆ, 5:30 ಹೋಗ್ತಾರೆ. ಖುಷಿಯ ಕೆಲಸ ಮಾಡ್ತಾರೆ, ಮಳೆ ಬಂತ ಆರಾಮಾಗಿ ಎಂಜಾಯ್ ಮಾಡ್ತಾರೆ, ಮನೆಗೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಬರ್ತಾರೆ ಆರಾಮ. ನನ್ಗೆ 6 ವರ್ಷ ಆಯ್ತು ಸರ್ ಅದು ಈ ಕಾಡಲ್ಲಿ. ಈ ಕಾಡಿಗೆ ಬಂದು ಕೆಲಸ ಮಾಡ್ತೀಯಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್, ಅವ್ರ ದಿನ 2 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾರೆ ಅವ್ರ ಊರಿಗೆ. ಬಚ್ಚಲಿ 2 ಕಿಲೋಮೀಟರ್ ನಡ್ಕೊಂಡ್ ಬಂದು ಇಲ್ಲಿ ಕೆಲಸ ಮಾಡ್ತೀಯಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಖಂಡಿತ ಖಂಡಿತ ಸರ್. ಇದು ಲೇಬರ್ ಮ್ಯಾನೇಜ್ಮೆಂಟ್ ನಿಮ್ ಜೊತೆ ಎಂದು ದೊಡ್ಡ ದೊಡ್ಡ ಬಾಸ್ಗಳ ಕಲಿಬೇಕು. ನೀವು ಹೇಳಿದ್ ಬಹಳ ಸತ್ಯ ಅದು. ಯು ಟೇಕ್ ಕೇರ್ ಆಫ್ ಯುವರ್ ಲೇಬರ್ಸ್ ನೀಡ್ಸ್, ದೇ ವಿಲ್ ಟೇಕ್ ಕೇರ್ ಆಫ್ ಯುವರ್ ನೀಡ್ಸ್. ನೀವು ಅವ್ರಿಗೆ ಏನ್ ಬೇಕಂದ್ರೆ ನೋಡ್ಬಿಟ್ಟು ಅದು ಮಾಡಿ, ಬರೀ ಹಣ ಕೈಯಲ್ಲಿ ಕೊಡೋದಂತ ಫಿನಿಶ್ ಆಗೋದಿಲ್ಲ. ಹಣ ಕೊಟ್ಬಿಟ್ಟು ನೀನು ಕೆಲಸ ಮಾಡಿ ಅಂತ ಇದನ್ನು ಬಾಂಡೆಡ್ ಲೇಬರ್ ಅಲ್ಲ. ಆ ಕಾಲ ಹೋಗಿದ್ದು ಅವ್ರಿಗೆ ಏನ್ ಬೇಕಂದ್ರೆ ಓವರಾಲ್ ಅವ್ರ ಲೈಫ್ ಸ್ಟೈಲ್ ನೀವು ನೋಡ್ಕೊಳ್ಳಿ ಅಂತ ಹೇಳ್ತೀರಾ. ಹಂಗೆ ಅಲ್ವಾ ಸರ್, ಅವ್ರು ಹೆಂಗೆ ಬದುಕ್ತಾರೆ ಅವ್ರ ಬದುಕಕ್ಕೆ ನೀವು ವ್ಯವಸ್ಥೆ ಮಾಡಿಕೊಡಿ. ಅವ್ರಿಗೇನೋ ಸಣ್ಣ ಸಣ್ಣ ಅವಶ್ಯಕತೆಗಳಿರುತ್ತೆ, ಚೂರು ಒಂದು ಬಟ್ಟೆನೇ ಇರ್ಬೋದು, ಇಲ್ಲ ಅಂತಂದ್ರೆ ಸಣ್ಣದಾಗ ಏನೋ ಒಂದು ಮೆಡಿಕಲ್ ಎಕ್ಸ್ಪೆನ್ಸ್ ಇರ್ಬೋದು, ಇಲ್ಲ ಸಣ್ಣದಾಗ ಮನೇಲಿ ಮಗಳ ಮದುವೆನೋ ಮಗನ ಮದುವೆನೋ, ಅದರಲ್ಲಿ 5,000 ರೂಪಾಯಿ 10,000 ರೂಪಾಯಿ 15,000 ರೂಪಾಯಿ ಕೊಡೋದ್ರಲ್ಲಿ ಮನುಷ್ಯ ಏನು ಕಳ್ಕೊಳ್ಳಲ್ಲ ಸರ್. ಖಂಡಿತ. ಎಷ್ಟೇ ಎತ್ತಿಟ್ರು ನಾಳೆ ಬೆಳಗ್ಗೆ ಏನು ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಒಂದೇ ಪಾಸಿಟಿವ್ ಅಲ್ಲಿ ನಾವು ನಾಳೆ ಬೆಳಗ್ಗೆ ಬದುಕ್ತೀವಿ ಅನ್ನೋದು ಒಂದು ಕಾನ್ಫಿಡೆನ್ಸ್ ಅಲ್ಲಿ ಮಲಗ್ತೀವಿ ಹೊರತು ಯಾವ್ದು ಗ್ಯಾರಂಟಿ ಅಲ್ಲ. ಇವತ್ ಏನಿದೀವಿ, ದಿಸ್ ಇಸ್ ಅವರ್ ಟೈಮ್. ಓಕೆ ಸರ್, ನಿಮ್ಮ ಅನುಭವ ನೀವು ತುಂಬ ಶೇರ್ ಮಾಡಿದ್ರ. ಒಬ್ಬರಿಗೆ ಎಲ್ಲರಿಗೊಂದು ಆಸೆ ಇರುತ್ತೆ, ನಾವು 1 ಎಕರೆ 2 ಎಕರೆ ತೊಗೊಳ್ಳ ಅಂತ. ತೊಗೊಳ್ಳಿ ಎಷ್ಟು ಶ್ರಮ ತೊಗೊಂಡ ಮೇಲೆ ಏನು ನೀವು ಫೇಸ್ ಮಾಡಿದ್ದು, 4-5-6 ವರ್ಷ ನಿಮ್ಮ ಜರ್ನಿ, ಕೈಯಲ್ಲಿ 65,000 ಬಿಸ್ನೆಸ್ ಮಾಡಿ ಬರೋದಕ್ಕೆ 6 ಇಯರ್ಸ್ ಟೈಮ್ ನೀವು ತೊಗೊಂಡಿದ್ದೀರ. ಆಲ್ ದ ಬೆಸ್ಟ್ ಯು ಸರ್. ಫ್ಯೂಚರಲ್ಲೇ ನಿಮಗೆ ಫೇಲಿಯರ್ ಅಂತ ಇರೋಲ್ಲ, ನೀವು ಎಲ್ಲಿ ಕೈ ಹಾಕಿದ್ರು ಯಶಸ್ವಿ ಆಗ್ತದೆ, ನಮ್ಗೆ ಆ ಕಾನ್ಫಿಡೆನ್ಸ್ ಇದೆ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಪಾತ್ರಲ್ಲಿ ನಿಮ್ಮ ಪ್ರಿನ್ಸಿಪಲ್ಸ್ ಫಾಲೋ ಮಾಡೋರು ಅವರು ಖಂಡಿತ ಎಲ್ಲಿ ಕೈ ಹಾಕಿದ್ರು ಯಶಸ್ವಿ ಆಗ್ತಾರೆ. ನಮ್ಮ ಕಾನ್ಫಿಡೆನ್ಸ್ ಒಂದು ಆಸೆ ಏನು ಅಂತಂದ್ರೆ, ನಾನು ಏನು ವಿದ್ಯೆ ಕಲ್ತಿದ್ದೀನಿ ಅದನ್ನ ಎಲ್ಲರಿಗೂ ಜಾಸ್ತಿ ಜನಕ್ಕೆ ಫ್ರೀಯಾಗಿ ಹೇಳ್ಕೊಡ್ಬೇಕು. ಯಾರೇ ರೇಷ್ಮೆ ಮಾಡ್ತೀನಿ ಏನೇ ಮಾಡ್ತೀನಿ ಅಂತ ಪಂಡಿತ ಅಲ್ಲ ನನಗೆ, ನಾನು ಹೇಳಿದ್ನಲ್ಲ ನನಗೇನು ಗೊತ್ತಿಲ್ದಿರೋ ಬೆಂಗಳೂರಲ್ಲಿ ಇರೋ ಅಂತ ಅಲ್ಲಿ ಇಲ್ಲಿ ತಿರುಗಾಡ್ಕೊಳ್ಳೋದಿಂತ ಹುಡುಗ. ಬಟ್ ನನಗೆ ಇವತ್ತು ನನ್ನ 6 ವರ್ಷದಲ್ಲಿ ನನ್ನ ರೇಷ್ಮೆ ಬಂದ್ಬಿಟ್ಟು ನನಗೆ ಫೇಲ್ಯೂರ್ ಆಗಿಲ್ಲ. ಸೊ ನಾನು ಇದನ್ನ ಎಲ್ಲರಿಗೂ ಹೇಳ್ಕೊಡ್ಬೇಕು ಅಂತ ತುಂಬ ಆಸೆ. ಎನಿವನ್ ಯಾರೇ ಸಿರಿಕಲ್ಚರ್ ಮಾಡ್ತಾರೆ ಅಂತಂದ್ರೆ ಎನಿ ಡೌಟ್ ಏನೇ ಬೇಕಾದ್ರೂ ನನಗೆ ಯಾವತ್ತಾದ್ರೂ ಕಾಲ್ ಮಾಡ್ಬೋದು. ಹಂಗೆ ಸರ್, ನೀವು ಕಾಲ್ ಮಾಡಿ ಹೇಳಿತ್ತೀರ ಮತ್ತೆ ನಂಬರ್ ಹೇಳ್ಬಿಡಿ, ಜೋರ ಒಂದು ನಂಬರ್ ಕೊಡಿ ಸರ್, ಯಾವಾಗ ನೀವು ರೀಚ್ ಆಗಬೇಕು ಸರ್? ಎಸ್, ಎನಿ ಟೈಮ್ ಸರ್. ನನ್ನ ಫೋನ್ ನಂಬರ್ ಬಂದ್ಬಿಟ್ಟು 814-754-7670. ಸೊ ನನಗೆ ರೇಷ್ಮೆ ವಿಚಾರವಾಗಿ, ರೇಷ್ಮೆ ಸಿರಿಕಲ್ಚರ್ ವಿಚಾರವಾಗಿ ನನಗೆ ಎನಿ ಟೈಮ್ ಯಾವತ್ತಾದ್ರೂ ನಂಗೆ ಕಾಲ್ ಮಾಡಿ. ಫ್ರೀ ಟು ಸ್ಪೀಕ್. ಓಕೆ ಸರ್. ಇನ್ನೇನು ಇಲ್ಲ, ಒಂದು 1/2 ಗಂಟೆ ಫೋನ್ ಅಪ್ಪಿತಪ್ಪಿ ಎತ್ತಿಲ್ಲ ಅಂದ್ರೆ 1/2 ಗಂಟೆ ವಾಪಸ್ ಖಂಡಿತ ಮಾಡ್ತೀನಿ. ಬಟ್ ಎನಿ ಟೈಮ್ ನನಗೆ ಅದೊಂದು ತುಂಬಾ ಆಸೆ ಇದೆ, ಜಾಸ್ತಿ ಜನಕ್ಕೆ ಎಜುಕೇಟ್ ಮಾಡಬೇಕು. ಓಕೆ ಸರ್. ತುಂಬಾ ಜನಕ್ಕೆ ಎಜುಕೇಟ್ ಮಾಡಬೇಕು ಅನ್ನೋದು ಆಸೆ ಇದೆ. ಅದೇ ಸರ್, ಈಗ ನಿಮ್ ಕೈಲಿ ಒಂದು ಶಕ್ತಿ ಬಂದ್ಬಿಟ್ಟಿದೆ ಸರ್, ಏನಂತ ಇಷ್ಟು ಜನಕ್ಕೆ ನೀವು ಕಳ್ಸ ಕೊಡ್ತೀರಾ. ಮತ್ತೆ ಯುವಕರಿಗೆ ಮೇನ್ ಯಾರು ಯಾಕೆ ಬೇಕಂದ್ರೆ ಅವ್ರ ಲೈಫಲ್ಲಿ ಏನೋ ಬಿಸ್ನೆಸ್ ಮಾಡ್ಬೇಕಂದ್ರೆ ಅವ್ರಿಗೆ ನಾಲೆಜ್ ಕೊಟ್ಬಿಟ್ಟು ಬಿಸ್ನೆಸ್ ಸಪೋರ್ಟ್ ಕೊಡೋದು ಶಕ್ತಿ ನಿಮ್ ಕೈಯಲ್ಲಿದೆ. ದೇವರ ನಿಮ್ ಕೈಯಲ್ಲಿ ಕೊಟ್ಟಿದ್ದಾರೆ, ನಿಮ್ ಪರ್ಸನಲ್ ಎಕ್ಸ್ಪೀರಿಯನ್ಸು. ನೀವು ಎಷ್ಟು ಜನಕ್ಕೆ ಆಗ್ತಾ ನೀವು ಹೆಲ್ಪ್ ಮಾಡಿ ಸರ್, ಅದಾದ್ರೆ ನಿಮ್ ಕಡೆ ಅಂದ್ರೆ ಯಾರಿಗೂ 1 ರೂಪಾಯಿ ರೊಕ್ಕ ಕೊಡೋದಂತ ಅವ್ರಿಗೆ ಅವ್ರು ಬದುಕೋದಕ್ಕೆ ಒಂದು ದಾರಿ ತೋರಿಸೋದು ಬಹಳ ಇಂಪಾರ್ಟೆಂಟ್ ಸರ್. ಅದು ಖಂಡಿತ ಸರ್. 100 ರೂಪಾಯಿ ಕೊಟ್ಟು ಅವ್ನು ನಮ್ ಕಾಲಡಿಲೆ ಇರ್ಬೇಕಂದ್ರೆ ಹಂಗೆ ಯೋಚನೆ ಬಿಟ್ಬಿಟ್ಟು ಅವನು ಒಂದು ಬಾಸ್ ಆಗಬೇಕಾದ್ರೆ ಅದಕ್ಕೆ ನಾವು ದಾರಿ ತೋರಿಸ್ಬೇಕು. ಖಂಡಿತ. ಎಕ್ಸಾಕ್ಟ್ಲಿ. ಓಕೆ ಫೈನ್ ಸರ್, ನಿಮ್ದೆ ಮಾತಾಡಿ ತುಂಬಾ ಧನ್ಯವಾದ. ಥ್ಯಾಂಕ್ ಯು ವೆರಿ ಮಚ್ ಸರ್. ಥ್ಯಾಂಕ್ ಯು ವೆರಿ ಮಚ್ ಸರ್. ತುಂಬಾ ಥ್ಯಾಂಕ್ ಯು, ನನ್ನ ಹಳೆಯ ನೆನಪುಗಳನ್ನೆಲ್ಲ ರಿಫ್ರೆಶ್ ಮಾಡಿದ್ರಿ. ಥ್ಯಾಂಕ್ ಯು ಸೋ ಮಚ್ ಸರ್. ಓಕೆ, ಥ್ಯಾಂಕ್ ಯು ಸೋ ಮಚ್.